वक्रतुंड महाकाय प्रभो निर्विघ्नं। हेलो हेलो ಇದೀಗ ಶ್ರೀ ಮಹಾಲಿಂಗೇಶ್ವರ ಆರ್ಟ್ಸ್ ಮತ್ತು ಸ್ಪೋರ್ಟ್ಸ್ ಕ್ಲಬ್ಬಿನ 37ನೇ ವಾರ್ಷಿಕೋತ್ಸವದ ಉದ್ಘಾಟನಾ ಸಮಾರಂಭ ಜರುಗಲಿಕ್ಕಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಕ್ಲಬ್ಬಿನ ಸ್ಥಾಪಕ ಅಧ್ಯಕ್ಷರಾದ ಶ್ರೀ ವಿಷ್ಣುನೌಡ ಅವರು ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಈ ಊರಿನ ಕ್ರೀಡಾಭಿಮಾನಿಗಳನ್ನ ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದಾದ ಬಳಿಕ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ವೈವಿಧ್ಯ ಜರುಗಲಿಕ್ಕಿದೆ. ಕ್ಲಬ್ಬಿನ ಅಧ್ಯಕ್ಷರಾದ ಶ್ರೀ ಚಂದ್ರ ಅಮೇಕಳ ಅವರು ನಮ್ಮ ಸ್ಥಾಪಕ ಅಧ್ಯಕ್ಷರಾದ ಶ್ರೀ ವಿಷ್ಣುನೌಡ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಶ್ರೀ ಮಹಾಲಿಂಗೇಶ್ವರ ಆರ್ಟ್ಸ್ ಅಂಡ್ ಸ್ಪೋರ್ಟ್ಸ್ ಕ್ಲಬ್ ಕಳೆದ 37 ವರ್ಷಗಳಿಂದ ಈ ಊರಿನ ಸಾಮಾಜಿಕ, ಕ್ರೀಡಾ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಕೊಡುಗೆಯನ್ನ ನೀಡಿ ಇದೀಗ 37ನೇ ವರ್ಷಾಚರಣೆಯ ಈ ಸಂದರ್ಭದಲ್ಲಿ ನಾವಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆತ್ಮೀಯವಾಗಿ ಎಲ್ಲರನ್ನ ಸ್ವಾಗತಿಸ್ತಾ ಇದ್ದೇವೆ. ಇದೀಗ ಶ್ರೀ ವಿಷ್ಣುನೌಡ ಅವರ ದಿವ್ಯ ಹಸ್ತದ ಮೂಲಕ ಈ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನಡೆಯಲಿದೆ. ಜ್ಞಾನದ ಸಂಕೇತ, ಮಾಯದ ಅಂಧಕಾರವನ್ನ ಓಡಿಸುವ ಬೆಳಕು ಎಂದರೆ ಅದು ಹಣತೆ. ಇಂದು ನಮ್ಮ ಕ್ಲಬ್ಬಿನ ವಾರ್ಷಿಕೋತ್ಸವದ ಸಂಭ್ರಮಕ್ಕೆ ಚಾಲನೆ ನೀಡಲು ಸಾಂಸ್ಕೃತಿಕ ದೀಪವನ್ನ ಬೆಳಗುವ ಸಮಯ. ನಮ್ಮ ಈ ಸಂಸ್ಥೆಯ ಭದ್ರ ಬುನಾದಿಯನ್ನು ಹಾಕಿದವರು, ದೂರದೃಷ್ಟಿಯ ಚಿಂತಕರು ಹಾಗೂ ನಮ್ಮೆಲ್ಲರ ಪ್ರೀತಿಯ ಶ್ರೀ ವಿಷ್ಣುನೌಡ ಅವರಲ್ಲಿ ನಾವು ದೀಪ ಪ್ರಜ್ವಲನೆ ಮಾಡಲು ವಿನಂತಿಸ್ತಾ ಇದ್ದೇವೆ. ಹಚ್ಚಿದ ಈ ಹಣತೆಯ ಬೆಳಕು ನಮ್ಮ ಕಲೆ ಮತ್ತು ಕ್ರೀಡೆಯ ಹಾದಿಯನ್ನು ಬೆಳಗಲಿ, ನಮ್ಮೆಲ್ಲರ ಮನಸ್ಸಿನಲ್ಲಿ ಹೊಸ ಉತ್ಸಾಹ ತುಂಬಲಿ ಎಂದು ಈ ಸಂದರ್ಭದಲ್ಲಿ ನಾವು ಶ್ರೀ ದೇವರಲ್ಲೇ ಬೇಡಿಕೊಳ್ತಾ ಇದ್ದೇವೆ. ದೀಪವನ್ನ ಪ್ರಜ್ವಲಿಸಿದಂತಹ ಶ್ರೀ ವಿಷ್ಣುನೌಡ ಅವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಮಹಾಲಿಂಗೇಶ್ವರ ದೇವರ ಅನ್ನು ವಂದಿಸಿಕೊಂಡು, ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾಗಿ ಇರತಕ್ಕಂತಹ ಗಣ್ಯ ವ್ಯಕ್ತಿಗಳೇ, ಇವತ್ತು
ಇದು 37ನೇ ವಾರ್ಷಿಕೋತ್ಸವದ ಅಂಗವಾಗಿ ಕೆಲವು ಮಕ್ಕಳ ಡ್ಯಾನ್ಸು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಲ್ಲದೆ ರಾತ್ರಿ 9:30 ನಂತರ ಕಬಡ್ಡಿ ಆಟವನ್ನು 58 kg ಕಬಡ್ಡಿ ಆಟವನ್ನು ಆಡಿಸಲಿಕ್ಕೆ ಶ್ರೀ ಕಬ್ಬಿನವರು ನಿಶ್ಚಯಿಸಿದ್ದಾರೆ. ಆ ಪ್ರಕಾರವಾಗಿ ಇಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಟವಾಡುವಂತಹ ಆ ಮಕ್ಕಳಿಗೆ ಯಾವುದೇ ವಿಘ್ನಗಳು ಬಾರದಂತೆ, ಅವರ ಶರೀರಕ್ಕಾಗಲಿ ಮನಸ್ಸಿಗಾಗಲಿ ಯಾವುದೇ ಬೇಜಾರವಾಗದಂತೆ ಶ್ರೀ ಮಹಾಲಿಂಗೇಶ್ವರನು ಅನುಗ್ರಹಿಸಬೇಕು ಅಂತ ಹೇಳಿಕೊಂಡು ನನ್ನ 2 ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು ಸರ್. ನಿಮ್ಮ ಮಾರ್ಗದರ್ಶನದಲ್ಲಿ ನಮ್ಮ ಕ್ಲಬ್ಬಿನ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸಲಿ. ಈಗ ಸಾಂಸ್ಕೃತಿಕ ವೈಭವದ ರಂಗು ಆರಂಭವಾಗಲಿದೆ. ಅದೇ ರೀತಿ ದೀಪವನ್ನು ಬೆಳಗಿಸಿ ಈ ಕಾರ್ಯಕ್ರಮವನ್ನು ಔಪಚಾರಿಕವಾಗಿ ಉದ್ಘಾಟಿಸಿದಂತ ವಿಷ್ಣುನವರಿಗೆ ಧನ್ಯವಾದಗಳು ಸಮರ್ಪಿಸುತ್ತಾ, ಇದೀಗ ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ಸಂಜೆ ಆರಂಭವಾಗಲಿದೆ. ಆತ್ಮೀಯ ಕಲಾಭಿಮಾನಿ ಬಂಧುಗಳೇ, ಇಲ್ಲಿ ಸೇರಿರತಕ್ಕಂಥ ಎಲ್ಲರಿಗೂ ಶುಭ ಸಂಜೆಯ ನಮನಗಳು. ಶ್ರೀ ಮಹಾಲಿಂಗೇಶ್ವರ ಆರ್ಟ್ಸ್ ಸ್ಪೋರ್ಟ್ಸ್ ಕ್ಲಬ್ ಆಶ್ರಯದಲ್ಲಿ ಆಯೋಜಿಸಿರುವಂತಹ 37ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಡೆಯಲಿರುವ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕ ಆತ್ಮೀಯ ಸ್ವಾಗತ. ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆ ಕಲಾ ವೈಭವವನ್ನು ಪ್ರತಿಬಿಂಬಿಸುವಂತಹ ಈ ಸಾಂಸ್ಕೃತಿಕ ಕಾರ್ಯಕ್ರಮವು ನಮ್ಮ ಮಕ್ಕಳ ಹಾಗೂ ಕಲಾವಿದರನ್ನು ಹೊರಹಾಕುವ ಅದ್ಭುತ ವೇದಿಕೆಯಾಗಿದೆ. ಪುಟಾಣಿ ಮಕ್ಕಳ ನೃತ್ಯ ವೈಭವ ಈಗ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಕಣ್ಣ ಮುಂದೆ ನಡೆಯಲಿದೆ. ದಯವಿಟ್ಟು ಈ ನೃತ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂತಹ ಎಲ್ಲ ನೃತ್ಯಪಟುಗಳು ಗ್ರೀನ್ ರೂಮ್ ಬಳಿ ಬಂದು ನಮ್ಮೊಂದಿಗೆ ಸಹಕರಿಸಬೇಕು. ಇದೀಗ ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆರಂಭಿಸಲಿದ್ದೇವೆ. ಯಾವುದೇ ಕೆಲಸವನ್ನು ವಿಘ್ನವಿಲ್ಲದೆ ಆಗಬೇಕಾದ್ರೆ ಅಲ್ಲಿ ಮಹಾಗಣಪತಿಯನ್ನು ಸ್ಮರಿಸಲೇಬೇಕು. ವಿಘ್ನ ವಿನಾಶಕನಾದ ವಿಘ್ನೇಶ್ವರನನ್ನು ಸ್ಮರಿಸಿಕೊಂಡ್ರೆ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ನಿರ್ವಿಘ್ನವಾಗಿ ಎಲ್ಲಾ ಕಾರ್ಯಕ್ರಮಗಳು ನಡೆಯಲಿರುವುದು. ಆ ವಿಘ್ನ ನಿವಾರಕರಂತಹ ಗಣಪನ ಮಹಿಮೆಯನ್ನು ಸ್ತುತಿಸುವ ನೃತ್ಯದೊಂದಿಗೆ ನಮ್ಮ ಕಣ್ಣ ಮುಂದೆ ಈಗ ಆಗಮಿಸುತ್ತಿದ್ದಾಳೆ ಕುಮಾರಿ ಸಾನ್ವಿಯವರು. ಇದೀಗ ವೇದಿಕೆಯಲ್ಲಿ ಗಣಪತಿಯ ಸ್ತುತಿಯೊಂದಿಗೆ ಇದೀಗ ವೇದಿಕೆಯಲ್ಲಿ ಪುಟಾಣಿಗಳಂತ ಸಾನ್ವಿ ಅಂಡ್ ಪ್ರೀತಿಕಾ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಪುಟಾಣಿಗಳನ್ನು ಸ್ವಾಗತಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇವೆ.
गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसदाराध्याय गुरुपुत्रपरित्रात्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्फाय ग्रन्थमत्ताय गुरुजयप्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि ಧನ್ಯವಾದಗಳು ಪುಟಾಣಿ ಸಾನ್ವಿ ಮತ್ತು ಪ್ರೀತಿಕಾ ಇವರಿಗೆ. ಇದೀಗ ಮುಂದೆ ಈ ವೇದಿಕೆಯಲ್ಲಿ ಅತ್ಯದ್ಭುತವಾದಂತಹ ಒಂದು ರಿಮಿಕ್ಸ್ ಹಾಡಿನೊಂದಿಗೆ ಬರಲಿಕ್ಕಿದ್ದಾರೆ ಮಾಸ್ಟರ್ ಸುಪ್ರೀತ್. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮಾಸ್ಟರ್ ಸುಪ್ರೀತ್ ಇವರನ್ನ. ಇದೀಗ ವೇದಿಕೆಯಲ್ಲಿ ಒಂದು ಅತ್ಯದ್ಭುತವಾದ ರಿಮಿಕ್ಸ್ ಹಾಡು. ಎರಡು ಒಂದೆಲ್ಲ ಕಾಣಿಸ್ತದೆ ನಾನು ಆ PP2 ಇನ ನಂತರದ ಸೆಟ್ಟಿಂಗ್ಸ್ ಇದರಲ್ಲಿರುವಾಗಿರ್ತದೆ. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
வச்சு மருதி பொண்ணனு காதலிச்சு யாரு எவருன்னு தெரியாம லவ் கொண்ட மனசுல அறியாம லவ் பண்ணாதடா இது புரியாம ఎందుకంటే నేను పక్కా లోకల్ నేను పక్కా లోకల్ నేను వాడే గాజులు పక్కారి కళ్ళని ఊరమాసరి కల నేను పక్కా లోకల్ నేను పక్కా లోకల్ నేను వాడే గాజులు పక్కారి కళ్ళని ఊరమాసరి కల ನೊಂದಿಗೆ ನಮ್ಮೆಲ್ಲರನ್ನು ರಂಜಿಸಿದಂತ ಸುಪ್ರೀತಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದೀಗ ವೇದಿಕೆಯಲ್ಲಿ ಮತ್ತೊಂದು ಅತ್ಯದ್ಭುತವಾದಂತ ಹಾಡಿನೊಂದಿಗೆ ಹೆಜ್ಜೆ ಹಾಕಕ್ಕೆ ಬರ್ತಾ ಇದ್ದಾರೆ ಕುಮಾರಿ ರಿಷಿ ಹನಿಕಾ ಲವಿಷ್ಕಾ ಹಾಗೂ ಮಾಸ್ಟರ್ ಅಕ್ಷಜ್. ಕಾರ್ಯಕರ್ತರಲ್ಲಿ ಒಂದು ವಿನಂತಿ, ಲಗ್ಡೀಪ್ ಪಡೆದುಕೊಂಡವರು ಆದಷ್ಟು ಬೇಗ ತಮ್ಮಲ್ಲಿರತಕ್ಕಂಥ ಲಗ್ಡೀಪ್ನೊಂದಿಗೆ ಇಲ್ಲಿ ಕೌಂಟರ್ ಅಲ್ಲಿ ಬಂದು ಅದನ್ನು ನಮಗೆ ಕೊಡಬೇಕಾಗಿ ವಿನಂತಿ. ಇಲ್ಲಿ ಕೌಂಟರ್ ಅಲ್ಲಿ ನಮ್ಮ ಕಾರ್ಯಕರ್ತರು ಅದನ್ನು ಸ್ವೀಕರಿಸಲಿದ್ದಾರೆ. ಎಲ್ಲ ಕಾರ್ಯಕರ್ತರ ಗಮನಕ್ಕೆ. ಇದು ಮತ್ತೆ ಫೋಟೋ
ಹಲೋ. ಈ ನೃತ್ಯ ಕಳೆದ ಕೂಡಲೇ ರಿದ್ವಿ ಪಿರೈ ಹಾಗೂ ಮನಸ್ವಿ ತಯಾರಿರಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ರಿದ್ವಿ ಪಿರೈ ಹಾಗೂ ಮನಸ್ವಿ, ಮುಂದಿನ ಹಾಡು ನಿಮ್ಮದಾಗಿರುತ್ತದೆ.
ಪುಟ್ಟ ಪುಟ್ಟ ಹೆಜ್ಜೆಗಳೊಂದಿಗೆ ನಮ್ಮನ್ನು ರಂಜಿಸಿದಂತಹ ಪುಟಾಣಿಗಳಾಗಿರತಕ್ಕಂತಹ ಹನ್ಸಿಕಾ, ಲವಿಷ್ಕಾ ಹಾಗೂ ಮಾಸ್ಟರ್ ಅಕ್ಷತ್ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದೀಗ ವೇದಿಕೆಯಲ್ಲಿ ಮತ್ತೊಂದು ನೃತ್ಯ ಪ್ರದರ್ಶನದೊಂದಿಗೆ ಆಗಮಿಸಲಿಕ್ಕಿದ್ದಾರೆ. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಪುಟಾಣಿ ಅಂತ ಋದ್ವಿ ತಿರೈ ಹಾಗೂ ಮನಸ್ವಿ. ಈ ಕ್ಯಾಮರಾ ಆಫ್ ಮತ್ತು ಮಾಸ್ಟರ್ ಮನೀಶ್ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮಾಸ್ಟರ್ ಅನ್ವಿತ್ ಹಾಗೂ ಮಾಸ್ಟರ್ ಮನೀಶ್. ಒಂದು ಸಣ್ಣ ಬದಲಾವಣೆಯೊಂದಿಗೆ ಇದೀಗ ವೇದಿಕೆಯಲ್ಲಿ ಒಂದು ಹಿಂದಿ ಚಲನಚಿತ್ರದೊಂದಿಗೆ ಬರ್ತಾ ಇದ್ದಾರೆ. ಗಲ್ತಿ ಸೇ ಮಿಸ್ಟೇಕ್ ಎನ್ನುವಂತ ಅದ್ಭುತವಾದ ಹಾಡಿಗೆ ವೇದಿಕೆಯಲ್ಲಿ ಈಗ ಪುಟಾಣಿ ಅಶ್ವಿನಿ
ಹೆತ್ತವರ ಗಮನಕ್ಕೆ ಈ ನೃತ್ಯ ಕಾರ್ಯಕ್ರಮ ಸಂಘಟನೆ ವತಿಯಿಂದ ಗೌರವಿಸಲಾಗುವುದು. ಅದೇ ರೀತಿ ಉಪಹಾರದ ವ್ಯವಸ್ಥೆ ಕೂಡ ಇಲ್ಲಿ ಇದೆ. ದಯವಿಟ್ಟು ಕಾರ್ಯಕ್ರಮ ಮುಗಿದ ಕೂಡಲೇ ಯಾರು ತೆರಳಬಾರದು ಎಂದು ತಮ್ಮಲ್ಲಿ ಮತ್ತೊಮ್ಮೆ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇವೆ. ಇದೀಗ ವೇದಿಕೆಯಲ್ಲಿ ಗಲ್ತಿ ಸೇ ಮಿಸ್ಟೇಕ್ ಅಂತ ಒಂದು ಅತ್ಯದ್ಭುತವಾದ ಹಾಡಿಗೆ ಹೆಜ್ಜೆ ಹಾಕಕ್ಕೆ ಬರ್ತಾ ಇದ್ದಾರೆ. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಅಶ್ವಿನಿ ಇವರನ್ನು झटका जरा सा महसूस हुआ है, लाइफ की गाड़ी ने कस के मारा ब्रेक, हो रहा है क्यों कंफ्यूज मेरे दिल, मशवरा मेरा तू आजमा के देख, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक बेटा. चल मसल फुलाना, थोड़ी बॉडी बनाना, तेरी चिकने गालों के संभल की फसल उगाना. अरे रे रे ओबे चलो बेटा शुरू हो जा गुरु, बगल उठा के थोड़ा डियो लगाना, किसी बगल वाली को मर्दानी खुशबू सुनाना. चलो ऊपर से तो बटन ढीले करके बताना, बालों वाला सीना दिखाना, बालों वाला सीना दिखाना. साइकिल पे घुमा है हाईवे पे मोटर साइकिल भगा के देख, स्पीड में तुझको अगर सर्दी लगे तो सीट पे पीछे लड़की बिठा के देख, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक बेटा. ಧನ್ಯವಾದಗಳು ಪುಟಾಣಿ ಅಶ್ವಿನಿ ಇವರಿಗೆ. ಇದೀಗ ಮುಂದೆ ನಮ್ಮ ತುಳುನಾಡಿನ ಜನಪದ ಸೊಗಸು, ಉತ್ಸಾಹ ಮತ್ತು ಸಂಭ್ರಮವನ್ನು ಹೇಳುವಂತಹ ಹಾಡು, ಸದಾ ಮನಸೂರುಗೊಳ್ಳುವಂತ ಒಂದು ಅತ್ಯದ್ಭುತವಂತ ಹಾಡು, ಢೆನ್ನಾನ ಢೆನ್ನಾನ ಎನ್ನತಕ್ಕಂತ ಒಂದು ಹಾಡಿಗೆ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಪುಟಾಣಿಗಳಾಗಿರ್ತಕ್ಕಂತಹ ಪಲ್ಲವಿ ಮತ್ತು ಅನನ್ಯ. ಇದೀಗ ವೇದಿಕೆಯಲ್ಲಿ ಢೆನ್ನಾನ ಢೆನ್ನಾನ ಅನ್ನತಕ್ಕಂಥ ಒಂದು ಸುಂದರವಾದ ಹಾಡಿಗೆ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಪುಟಾಣಿಗಳಾಗಿರ್ತಕ್ಕಂಥ ಪಲ್ಲವಿ ಮತ್ತು ಅನನ್ಯ.
ಧನ್ಯವಾದಗಳು ಪುಟಾಣಿಗಳಿಗೆ. ಇದೀಗ ವೇದಿಕೆಯಲ್ಲಿ ಒಂದು ಅತ್ಯದ್ಭುತವಂತ ತಮಿಳ್ ಡ್ಯಾನ್ಸಿಂಗ್ ಸಾಂಗ್ ನೊಂದಿಗೆ ಆಗಮಿಸ್ತಾ ಇದ್ದಾರೆ. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮಾಸ್ಟರ್ ಶ್ರೀಯನ್ ಹಾಗೂ ಮಾಸ್ಟರ್ ಆರ್ವಿಶ್. Basta
ಅದ್ಭುತವಾದ ನೃತ್ಯವೊಂದಿಗೆ ನಮ್ಮನ್ನು ರಂಜಿಸಿದಂತಹ ಆರುಷ್ ಹಾಗೂ ಶ್ರೇಯಾನ್ಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದೀಗ ವೇದಿಕೆಯಲ್ಲಿ ಮತ್ತೊಂದು ಅತ್ಯದ್ಭುತವಾದಂತಹ ಡ್ಯಾನ್ಸಿಂಗ್ ಸಾಂಗ್ ಮಲಯಾಳಂ ಚಿತ್ರದಿಂದ ಆಯ್ದಂತ ವೇಲ್ ಮುರುಘಾ ಹರೋಹರ ಅನ್ನತಕ್ಕಂಥ ಅತ್ಯದ್ಭುತವಾದಂತಹ ಹಾಡಿಗೆ ಹೆಜ್ಜೆ ಹಾಕಕ್ಕೆ ಬರ್ತಾ ಇದ್ದಾರೆ ನಿಮ್ಮ ಮುಂದೆ ಅನ್ವಿತ್ ಅಂಡ್ ಮನೀಶ್. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮಾಸ್ಟರ್ ಅನ್ವಿತ್ ಹಾಗೂ ಮನೀಶ್ ಅವರಿಗೆ. வேல் முருகா அரோஹரா வேலாயுதா ஹரோஹரா. ശൂരൻ പടയുടെ ചെമ്പട കൊട്ടിക്കോലം തുള്ളും താളം, വീരൻ പടയുടെ വൻമുടിയേറ്റി കൊട്ടിക്കേറും താളം. ഇത് മുള്ളൻ കൊല്ലിക്കുന്നിൻ മേലെ കാവടി എന്തും മേളം, ഇന്നക്കരയുള്ളവൻ ഇക്കരയെത്തും തക്കിടി തകിലടി മേളം. ഇത് മാമല മേലെ സൂര്യനുദിക്കും പുലരിക്കടലിൻ വെള്ളിത്തേര്, ആടും മലയും പുഴയും കടന്ന് കയറി വരുന്നൊരു വള്ളിത്തേരാണേ. വേൽമുരുകാ ഹരോഹരാ ഹോ, വേലായുധാ ഹരോഹരാ, വേൽമുരുകാ ഹരോഹരാ ഹോ, വേലായുധാ ഹരോഹരാ. ശൂരൻ പടയുടെ ചെമ്പട കൊട്ടിക്കോലം തുള്ളും താളം, വീരൻ പടയുടെ വൻമുടിയേറ്റി കൊട്ടിക്കേറും താളം. ഇത് പുള്ളൻ കൊല്ലിക്കുന്നിൻ കീഴെ കാവടി എന്തും മേളം, ഇന്നക്കരയുള്ളവൻ ഇക്കരയെത്തും തക്കിടി തകിലടി മേളം. ഇത് മാമല മേലെ സൂര്യനുദിക്കും പുലരിക്കടലിൻ വെള്ളിത്തേര്, ആടും മലയും പുഴയും കടന്ന് കയറി വരുന്നൊരു വള്ളിത്തേരാണേ. വേൽമുരുകാ ഹരോഹരാ ഹോ, വേലായുധാ ഹരോഹരാ, വേൽമുരുകാ ഹരോഹരാ ഹോ, വേലായുധാ ഹരോഹരാ. ഈ താരകാസുരനെ വടിവേലിൽ പോകാനല്ലോ തിരുവന്നൂരിൽ വടിവേലൻ വന്നു. ഈ ശൂരപത്മന്റെ ശൗര്യമടക്കാനല്ലോ സേനാപതിയായി തിരുമുരുകൻ വന്നു. പടിയാറും കേറി തന്നാലമ്പലമുണ്ടേ, ദേഹം തിറയുന്നുണ്ടേ. മുടിവട്ടം മുടിയിൽ തന്നുതോർക്കെല്ലാം തെയ്യത്തിന്റെ ഹരിയുണ്ടേ. വെട്രിവേൽ മുരുകാ മുരുകാ, വേൽമുരുകാ ഹരോഹരാ ഹോ, വേലായുധാ ഹരോഹരാ, വേൽമുരുകാ ഹരോഹരാ ഹോ, വേലായുധാ ഹരോഹരാ. ശൂരം ಧನ್ಯವಾದಗಳು ಮಾಸ್ಟರ್ ಶ್ರೀಯರ್, ಮಾಸ್ಟರ್ ಅನ್ವಿತ್ ಹಾಗೂ ಮನೀಶ್ ಇವರಿಗೆ.
ಇದೀಗ ಮುಂದೆ ಮತ್ತೊಂದು ಅತ್ಯದ್ಭುತವಾದಂತ ರಿಮಿಕ್ಸ್ ಹಾಡಿನೊಂದಿಗೆ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಪುಟಾಣಿಗಳಾಗಿರ್ತಕ್ಕಂಥ ಪ್ರತೀಕ್ಷಾ ಹಾಗೂ ತನ್ಯಶ್ರೀ. ಇದೀಗ ವೇದಿಕೆಯಲ್ಲಿ ಪುಟಾಣಿ ಪ್ರತೀಕ್ಷಾ ಹಾಗೂ ತನ್ಯಶ್ರೀ.
ಧನ್ಯವಾದಗಳು ಪ್ರತೀಕ್ಷೆ ಹಾಗೂ ತನ್ಯಶ್ರೀ. ಅತ್ಯದ್ಭುತವಾದಂತ ಒಂದು ನೃತ್ಯ ಇಲ್ಲಿ ಕೌಂಟರ್ ಅಲ್ಲಿ ತಂದು ಒಪ್ಪಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಇದೀಗ ಮತ್ತೊಂದು ಅತ್ಯದ್ಭುತವಾಗಿರತಕ್ಕಂತ ಹಿಂದಿ ಹಾಡಿನೊಂದಿಗೆ ಬರ್ಲಿಕ್ಕೆ ಇದ್ದಾರೆ ವೇದಿಕೆಯಲ್ಲಿ. ಇದೀಗ ನಿಮ್ಮ ಕಣ್ಣ ಮುಂದೆ ಜಸ್ವಿತಾ ಮತ್ತು ನಿಹಾರಿಕ್. Raindrop bouncing, my heart is announcing, you got to take me away. Let's start jumping, my heart goes pumping, I love you in every way. धड़कनों पे बूंद जो गिरी तो नाचो आज छम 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 मैं नाचो आज छम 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 मैं नाचो आज गिली हवाएं झूमती हैं तुमको मेरे झूमती हैं छोड़ के ये शर्म वरम झूमे ये जिया कोई भी कहे कुछ भी यहाँ मैंने तो कभी सुना कहा तुमने मेरे जो भी कहा मैंने वो किया इस पल को मैं आज जी लूं जो भी होगा देखा जाएगा मुझसे नैना मिला के औसम होने लगे पागल सबसे होके बेफिक्र नाचूं मैं आज छम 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 मैं नाचूं आज छम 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 बारिशों की ताल पे ये खनक मेरे धड़कनों की कह रही है झील तू जरा बार बार साथ मेरे सारे अब थिरकने लगे डोले सभी नाचे आसमां मैं तो हवा हूँ हाथ न आऊं मर्जी से अपनी उड़ती ही जाऊं खुद की करूं मैं क्या तारीफ रात ने चुराया मेरा काजल मुझसे नैना मिला के मौसम होने लगे पागल सबसे होके बेफिक्र नाचूं मैं
आज छम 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 मैं नाचूं आज छम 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 ಅದ್ಭುತವಾದ ನೃತ್ಯದೊಂದಿಗೆ ನಮ್ಮನ್ನು ರಂಜಿಸಿದಂತ ಜಸ್ವಿತಾ, ನಿಹಾರಿಕಾ ಹಾಗೂ ಧನ್ವಿತಾ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದೀಗ ಮುಂದೆ ವೇದಿಕೆಯಲ್ಲಿ ಮತ್ತೊಂದು ಅತ್ಯದ್ಭುತವಾಗಿರತಕ್ಕಂಥ ಹಾಡಿನೊಂದಿಗೆ ಬರಲಿಕ್ಕೆ ಇದ್ದಾರೆ ಪುಟಾಣಿಗಳಾಗಿರ್ತಕ್ಕಂಥ ವೀಕ್ಷಿತಾ ಶೆಟ್ಟಿ ಹಾಗೂ ದಿಯಾ ರೈ. ಜೋರಾದ ಕೈ ಚಪ್ಪಾಲೆಯೊಂದಿಗೆ ನಿಮ್ಮೆಲ್ಲರ ಪ್ರೋತ್ಸಾಹದ ಚಪ್ಪಾಲೆ ಈ ಸಣ್ಣ ಸಣ್ಣ ಪುಟಾಣಿಗಳಿಗೆ ಇರಲಿ ಎನ್ನುತ್ತಾ ಇದೀಗ ವೇದಿಕೆಯ ಮೇಲೆ ಪುಟಾಣಿಗಳಾಗಿರ್ತಕ್ಕಂಥ ವೀಕ್ಷಿತಾ ಶೆಟ್ಟಿ ಹಾಗೂ ದಿಯಾ ರೈ. होगी 1 2 2 कुड़िए what to do हो गई मुंडे दी पतंगा वारीगी मैं उड़ी दी हो गई मुंडे दी हिलाते चल दी टुक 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 कर दी मेकअप तो कर दिया अंग्रेजी पढ़ दी गिट पिट तो कर दी जिम्मे कोई साडी विक्टोरिया तू कंटी बिग पूरा लंदन ठुमकदा ओ कदो नच पैन दी पूरा लंदन ठुमकदा तू कटी बिग बैन दी पूरा लंदन ठुमकदा लटरी पुतरी कट चठे मिलती न लिखन राव रावंदे छोटले मुतड़क तुरमाले चुडन रोल मारंदे कल्विले आनंद मुत्तन चंजर मंजुಳ नाळे ओळन पत्तिके तामिंदे छोटले ओनरदनोर राव रबोलाने सन्मोरिल नोराने ഓരോരുത്തരും ആലങ്ങളിൽ നാനാതരം പഞ്ചത്തില് താളത്തില് കാണും പാടും ഒരു ഓളത്തില് കൂട്ടാക്കി പാടാൻ ഒരു കാലത്ത് കാണാതോ ബാക്കില്ല വണ്ടി
ಚಿಂಗಾರಿ ರಸಿಯಾ ರಸಿಯಾ तुले मैंने ऑलरेडी चुके नाच नाच चुके तुले मैंने ऑलरेडी चुके नाच नाच चुके जाने ಧನ್ಯವಾದಗಳು ಕುಮಾರಿ ವೀಕ್ಷಿತಾ ಶೆಟ್ಟಿ ಹಾಗೂ ದಿಯಾರಯ್ಯ ಅವರಿಗೆ. ಬಂಧುಗಳೇ, ಸಪ್ತಭಾಷಾ ಸಂಗಮ ಭೂಮಿ ಕಾಸರಗೋಡಿನ ಈ ಪುಟ್ಟ ಗ್ರಾಮವಾಗಿರ್ತಕ್ಕಂಥ ಬಸಕೋಡ್ಲಿನ ಈ ಮಣ್ಣಿನಲ್ಲಿ ಮಹಾಲಿಂಗೇಶ್ವರ ದೇವರ ನಾಮದೇವರೊಂದಿಗೆ ಕಾರ್ಯಾಚರಿಸುವಂತಹ ಶ್ರೀ ಮಹಾಲಿಂಗೇಶ್ವರ ಆರ್ಟ್ಸ್ ಮತ್ತು ಸ್ಪೋರ್ಟ್ಸ್ ಕ್ಲಬ್ ಬಸಕೋಡ್ಲು ಇದರ ಆಶ್ರಯದಲ್ಲಿ ಆಯೋಜಿಸುವಂತಹ 37ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಆಗಮಿಸಿರತಕ್ಕಂಥ ಊರ ಪರವೂರಿನ ಎಲ್ಲ ಕಲಾಭಿಮಾನಿ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆ ಕಲಾ ವೈಭವವನ್ನು ಪ್ರತಿಬಿಂಬಿಸುವ ಈ ಸಾಂಸ್ಕೃತಿಕ ಕಾರ್ಯಕ್ರಮವು ನಮ್ಮ ಮಕ್ಕಳ ಹಾಗೂ ಕಲಾವಿದರ ಪ್ರತಿಭೆಯನ್ನು ಹೊರಹಾಕುವಂತಹ ಅದ್ಭುತ ವೇದಿಕೆಯಾಗಿದೆ. ಈ ಪುಟಾಣಿ ಮಕ್ಕಳ ನೃತ್ಯ ವೈಭವ ನಿಮ್ಮ ಕಣ್ಣ ಮುಂದೆ ನಡೀತಾ ಇದೆ. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸುವ ಮುಖಾಂತರ ಈ ಪುಟಾಣಿಗಳನ್ನು ಪ್ರೋತ್ಸಾಹಿಸಿ ಅವರ ಈ ನೃತ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳಿಕೊಳ್ಳುತ್ತಾ ಇದೀಗ ಕಾರ್ಯಕ್ರಮ ಮುಂದುವರಿತಾ ಇದೆ. ಇದೀಗ ವೇದಿಕೆಯಲ್ಲಿ ಆದ್ಯಲಕ್ಷ್ಮಿ ಹಾಗೂ ರುದ್ವಿ ಅವರಿಂದ ಒಂದು ಸುಂದರವಾದ ರಿಮಿಕ್ಸ್ ಹಾಡಿನೊಂದಿಗೆ ಆಗಲಿಕ್ಕಿದ್ದಾರೆ. ಮತ್ತೊಮ್ಮೆ ನಿಮ್ಮ ಪ್ರೋತ್ಸಾಹ ಅವರಿಗೆ ಇರಲಿ ಅಂತ ಇದೀಗ ವೇದಿಕೆಯಲ್ಲಿ ಆದ್ಯಲಕ್ಷ್ಮಿ ಹಾಗೂ ರುದ್ವಿ. കുടമുള്ള കോടിയുമായി കൂഹിയും കൂഹിയും Thank you.
ಧನ್ಯವಾದಗಳು ಪುಟಾಣಿಗಳಾಗಿರತಕ್ಕಂಥ ಆದ್ಯಲಕ್ಷ್ಮಿ ಹಾಗೂ ರುಜುವಿಯವರಿಗೆ. ಸಂಘಟನೆಯ ಕಾರ್ಯಕರ್ತರಲ್ಲಿ ಒಂದು ವಿನಂತಿ, ತಮ್ಮ ಜೆರ್ಸಿ ಈಗಾಗಲೇ ಕ್ಲಬ್ ತಲುಪಿದೆ, ತಾವೆಲ್ಲರೂ ಅಲ್ಲಿ ಹೋಗಿ ಅದನ್ನು ಸಂಗ್ರಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ನಿಮಗಾಗಿ ಅಲ್ಲಿ ನಮ್ಮ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ, ದಯವಿಟ್ಟು ತೆರಳಿ ಅದನ್ನು ಸಂಗ್ರಹಿಸಬೇಕು. ಅದೇ ರೀತಿ ಇದೀಗ ಕಾರ್ಯಕ್ರಮ ಮುಂದುವರಿಯುವುದು. ಮುಂದಿನ ಹಾಡಿಗಾಗಿ ಹೆಜ್ಜೆ ಹಾಕಕ್ಕೆ ಬರ್ತಾ ಇದ್ದಾರೆ ಕುಮಾರಿ ಹರ್ಷಿತಾ ಹಾಗೂ ಭವ್ಯಶ್ರೀ. ಇದೀಗ ವೇದಿಕೆಯಲ್ಲಿ ಹರ್ಷಿತಾ ಹಾಗೂ ಭವ್ಯಶ್ರೀ. ಕ್ಲಬ್ ಮನೆಗಳಲ್ಲಿ ಒಂದು ವಿನಂತಿ, ಈಗಾಗಲೇ ಕ್ಲಬ್ಬಿನ ಪರಿಸರದಲ್ಲಿ ಲಘು ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ತಾವು ಅಲ್ಲಿ ತೆರಳಿ ಲಘು ಉಪಹಾರವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಇದೀಗ ಕಾರ್ಯಕ್ರಮ ಮುಂದುವರಿದ ವೇದಿಕೆಯಲ್ಲಿ ಕುಮಾರಿ ಹರ್ಷಿತಾ ಹಾಗೂ ಭವ್ಯಶ್ರೀ. തിറയാടാൻ മാണിക്കാതിലുറഞ്ഞാടാൻ ഓനാന്ന് ഓനാന്ന് എത്തു പിടിക്കണതോനാന്ന് നേരാന്നേ നേരാന്നേ കൂട്ടിന് വന്നവനാന്നേ മണ്ണാന്ന് മണ്ണാന്ന് വന്ന് വിളയണ മണ്ണാന്ന് പോയോരും വന്നോരും ചോര പൊടിച്ചൊരു മണ്ണാന്ന് അതിരെല്ലാം കെട്ടണ് കെട്ടണ് അതിരെല്ലാം പാറ്റണ് പാറ്റണ് നിറ പറയണ നിറയണേ കണ്ടിര കണ്ടാരോ അതിരെല്ലാം കെട്ടണ് കെട്ടണ് അതിരെല്ലാം പാറ്റണ് പാറ്റണ് നിറ പറയണ നിറയണേ കണ്ടിര കണ്ടാരോ ആരാന്നേ ആരാന്നേ ഒത്തുപിടിക്കുന്നതാരാന്നേ തീയാടാൻ തിറയാടാൻ മാണിക്ക കവിനുറഞ്ഞാടാൻ കതിത്തന തറ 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 തറയിളക്കി തലയിളക്കി മുടിയാട്ടി ഉയിരിൻ ഉയിരെ പാടൂ നമ്മളെ നല്ലേ പതിരെല്ലാം കെട്ടണ് കെട്ടണ് പതിരെല്ലാം പാറ്റണ് പാറ്റണ് നിറ പറയണ നിറയണേ തന്തിര തന്താരോ പതിരെല്ലാം കെട്ടണ് കെട്ടണ് പതിരെല്ലാം പാറ്റണ് പാറ്റണ് നിറ പറയണ നിറയണേ തന്തിര തന്താരോ ಧನ್ಯವಾದಗಳು
ಕುಮಾರಿ ಹರ್ಷಿತಾ ಹಾಗೂ ಭವ್ಯಶ್ರೀ ಅವರಿಗೆ. ಇದೀಗ ಮುಂದೆ ವೇದಿಕೆಯಲ್ಲಿ ಮತ್ತೊಂದು ಅತ್ಯದ್ಭುತವಾದಂತಹ ಹಾಡಿನೊಂದಿಗೆ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಮಾಸ್ಟರ್ ಆದೀಶ್ ರೈ ಹಾಗೂ ತಿಲಕ್ ರಾಜ್. ಇದೀಗ ವೇದಿಕೆಯಲ್ಲಿ ಮಾಸ್ಟರ್ ಆದೀಶ್ ರೈ ಹಾಗೂ ತಿಲಕ್ ರಾಜ್. عندي خوش فصلة يا اخي تفوز تفوز والله خوش رايك صح يا اخي دوس دوس عندي خوش فصلة يا اخي تفوز تفوز والله خوش رايك صح عندي لك رقصة تقول ಬರಿವೋಳು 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 MTV ಸುಬ್ಬುಲಕ್ಷ್ಮಿಗೆ ಬರಿವೋಳು ಬರಿವೋಳು CTV ಮಾತಗೌಡ್ರಿಗೆ ಬರಿವೋಳು ಬರಿವೋಳು ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ಬಿ ಚಾನಲ್ ತರ ಕೆಲಸ ಮಾಡುವಾಳು ನಾಳು MTV ಸುಬ್ಬುಲಕ್ಷ್ಮಿಗೆ ಬರಿವೋಳು ಬರಿವೋಳು CTV ಮಾತಗೌಡ್ರಿಗೆ ಬರಿವೋಳು ಬರಿವೋಳು Girl, you're my chamakachalo. Where you go, girl, I'm gonna follow. What you want, girl, just let me know. You can be my chamakachalo. Shorty, I'm gonna get ya. You know I'm gonna get ya. You know I'll even let you be my chamakachalo. Yes, I sharmada aaja nachte dikhane. Aa meri hone aaja pari da jirane. Aa meri akhiyon se
ಬಂದ್ಲು ಹಾರಿದಾರಿರೋ, ನಾನು ನಿನ್ನ ದೋಸ್ತು ಅಂದ್ರು ಹಾರಿದಾರಿರೋ, ಎಲ್ಲದಕ್ಕೂ ಅಷ್ಟು ಅಂದ್ರು ಹಾರಿದಾರಿರೋ, ಸುತ್ತುವಾಗಿ ಕುತ್ತು ಬಿದ್ದೆ ಹಾರಿದಾರಿರೋ, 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 ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಹಾರಿದಾರಿರೋ, ನಾನು ನಿನ್ನ ದೋಸ್ತು ಅಂದ್ರು ಹಾರಿದಾರಿರೋ, ಎಲ್ಲದಕ್ಕೂ ಅಷ್ಟು ಅಂದ್ರು ಹಾರಿದಾರಿರೋ, ಸುತ್ತುವಾಗಿ ಕುತ್ತು ಬಿದ್ದೆ ಹಾರಿದಾರಿರೋ. We are the sounds of the streets. ಅತ್ಯದ್ಭುತವಂತ ನೃತ್ಯದೊಂದಿಗೆ ನಮ್ಮನ್ನು ರಂಜಿಸಿದಂತಹ ಮಾಸ್ಟರ್ ಆದಿಶ್ ಹಾಗೂ ತಿಲಕ್ ರಾಜ್ ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದೀಗ ವೇದಿಕೆಯಲ್ಲಿ ಮತ್ತೊಂದು ಅತ್ಯದ್ಭುತವಂತ ನೃತ್ಯಕ್ಕೆ ಹೆಜ್ಜೆ ಹಾಕಲಿದ್ದಾರೆ ಕುಮಾರಿ ಬೇಬಿ ರಿಷಿತಾ ಇವರಿಗೆ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕಾಗಿ ತಮ್ಮೆಲ್ಲರಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇವೆ. తెల్లవారే వెలుగురే కలా పచ్చ పచ్చ పచ్చి మట్టి బొమ్మల అల్లి బిల్లి వెన్న పాల నురగల అచ్చ తెలుగు ఇంటి పూల కొమ్మల దేవదేవుడే పంపగ ఇలా దేవతే మా ఇంట అడుగే పెట్టెనంట బ్రహ్మ కళ్ళలో కాంతులే మా అమ్మల మా కోసం మళ్ళీ లాలి పాడేనంట. తెల్లవారే వెలుగు రేఖలా పచ్చ పచ్చ పచ్చి మట్టి బొమ్మల அம்சமா அழகா ஒரு பொண்ண பார்த்த உடனே பஞ்சரான ஆமாப்பா அம்சமா அழகா ஒரு பொண்ண பார்த்த உடனே
ಅತ್ಯದ್ಭುತವಾದಂಥ ನೃತ್ಯದೊಂದಿಗೆ ನಮ್ಮನ್ನು ಮನರಂಜಿಸಿದಂತಹ ರಿಷಿತಾ ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಬಂಧುಗಳೇ, ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗಬೇಕಿದ್ರೆ ಕೂಡ ನಿಮ್ಮ ಸಹಕಾರ ಖಂಡಿತವಾಗಿ ನಮಗಿದೆ. ಪುಟ್ಟ ಪುಟ್ಟ ಪುಟಾಣಿಗಳು ಹೆಜ್ಜೆಯನ್ನು ಹಾಕಿಕೊಂಡು ವೇದಿಕೆಯಲ್ಲಿ ನೃತ್ಯ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಕೈಚಪ್ಪಾಲೆಯ ಪ್ರೋತ್ಸಾಹ ಅವರಿಗೆ ಇರಲಿ ಎನ್ನುವ ಪ್ರೀತಿಪೂರ್ವಕವಾದ ವಿನಂತಿಯೊಂದಿಗೆ ಇದೀಗ ವೇದಿಕೆಯಲ್ಲಿ ಮತ್ತೊಂದು ಅತ್ಯದ್ಭುತವಾದಂತಹ ನೃತ್ಯದೊಂದಿಗೆ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಸಾನ್ವಿ, ಪ್ರೀತಿಕಾ ಹಾಗೂ ಸಾತ್ವಿಕ. ಕಲಾಭಿಮಾನಿ ಬಂಧುಗಳಲ್ಲಿ ಮತ್ತೊಂದು ಪ್ರೀತಿಪೂರ್ವಕವಾದ ವಿನಂತಿ, ಕ್ಲಬ್ಬಿನ ಕಟ್ಟಡದಲ್ಲಿ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ತಾವೆಲ್ಲರೂ ತೆರಳಿ ಅದನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೇವೆ. ಇದೀಗ ನೃತ್ಯ ಕಾರ್ಯಕ್ರಮ ಮುಂದುವರಿಯುವುದು. ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ,
ಧನ್ಯವಾದಗಳು ಪುಟಾಣಿಗಳಾದ ಸಾನ್ವಿ, ಪ್ರೀತಿಕಾ ಹಾಗೂ ಸಾತ್ವಿಕ ಇವರಿಗೆ. ಇದೀಗ ವೇದಿಕೆಯಲ್ಲಿ ಮತ್ತೊಂದು ಅತ್ಯದ್ಭುತವಂತ ನೃತ್ಯದೊಂದಿಗೆ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಪುಟಾಣಿಗಳಾದ ತ್ರಿಷಿಕಾ, ವೈಷ್ಣವಿ ಹಾಗೂ ಸಾನ್ನಿಧ್ಯ. സകൃതകൃതാവായ നാട്ടുകാരെ ശ്രദ്ധിക്കുക, കലാപരിപാടികൾ തുടങ്ങാൻ ആരംഭിക്കാൻ. നൃത്തഗീതികളെന്നും ഉണരുന്ന വേദിയിൽ കൃഷ്ണമിഴി കളിതാതിടു നീ വിസ്മയത്തെ. വിശ്വദിക്കുകളിതാ എൻ മുന്നിൽ അണയുന്നീ. അടാടിയാ சன்னல் வெடி தோட்டா ஒரு கண்ணால தொலைஞ்ச ஒரு பொண்ணால வாக்கா இந்த வம்பால வல்ல விரிச்சிட வந்தாளே. பார்த்து வளைச்ச தேக்கு ஓம் பட்ட உடம்பு சோக்கு என்ன குத்தும் குறும்பு மூக்கு கொஞ்சம் ஓய்வை கொடுத்து தாக்கு. என்னடி சித்திரமே இங்க நீ பத்திரமே சொல்லிடி கட்டளை எத்தனை நான் செய்வேனே. அன்புல பெட்டகமே தங்குற கட்டடமே ரத்தமே முத்தமே சாமியே கொட்டுன வரும் திக்கிறனே. உன்னை கண்டு விக்கிறனே சேட்டையில சிக்கிறனே கொஞ்சம் கொஞ்சம் மிதந்து போகிறேன் கெஞ்சுறனே. களியாட்டம் ஆட்டம் గిర్ర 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 గింగిరాగిరే సర్ర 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 పొంగరాలివే జర్ర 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 సుట్టు తిరిగలే అందాల భూమి సూర్యునిలా పాటి. தக்க மலகில தக்க மரதில காட்டின் கொஞ்சலோ பெண்ணே நீ கண்ணே தாமரை காதில் தேன்மழை கண்டம் பூட்டடி பூஞ்சோலே. பாடம் பூத்ததை ஜோடி பூவரமில் வாடி கன்னி மணந்தே காடன் காட்டு விதச்சோடும் ஜாத்திரமில் கூடாம் காட்டு வரிம்பே. தால் நகர் தால் நகர் தால் நகர் தால் நகர் தால் நகர் தால் நகர் தாதினந்தோ தால் நகர் தால் நகர் தால் நகர் தால் நகர் தால் நகர் தாதினந்தோ. தங்கா தங்க சிங்காரி என்ன கொஞ்சம்
சிக்காம சிக்க எடுத்தா காத்தோட சுத்த வச்சா ரிங்கா ரிங்கா மன்னாதி மன்னர் எல்லாம் பின்னாடி வந்தாலுமே என்னாண்ட மாட்டிக்கினா தங்கா தங்கா மன்னமா தேய்ச்சி விட்ட சந்தனமா ஏத்தி வச்ச குங்குமமா பார்த்தேனே கண்ணால கேட்டேனே உன்ன போல ஆக்கி வச்சு கெஞ்சணுமா தூக்கி வச்சு கொஞ்சணுமா மன்னமா கேக்குறிய பேச்சு நல்லா இல்ல जब से मिला तेरा साया भाया मुझे हर बार तू भाया लाया सपने हजार तू लाया ऐसे ऐसे हाँ ऐसे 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 जैसे आया மன்னமையிலேறும் என் தங்க வடிவேலோ கந்தன் உன்னை காண தினம் ஓடி வருவேனோ செந்தமிழை காக்கும் வேல் செவல் கொடியானோ எண்ணி எண்ணி பாடும் என்னை கந்தன் அறிவானோ தோளிலே பால்காவடி சுமந்து ஓடினேன் மெடு பாலங்கள் கடந்து ஆடினேன் அவன் ஆலயம் நுழைந்து பாடினேன் வடிவேலனை நினைத்து தோளிலே பால்காவடி சுமந்து ஓடினேன் மெடு பாலங்கள் கடந்து ஆடினேன் மனுஷன் நான் தோலை வச்சு மேல கட்டி அர்ற நாக்க முக்க நாக்க முக்க நாக்க முக்க அர்ற நாக்க முக்க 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 அர்ற நாக்க முக்க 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 ಅತ್ಯದ್ಭುತವಾದ ನೃತ್ಯದೊಂದಿಗೆ ಹೆಜ್ಜೆ ಹಾಕಿದ ಪುಟಾಣಿಗಳಾದ ತ್ರಿಷಿಕಾ ವೈಷ್ಣವಿ ಹಾಗೂ ಸಾನಿಧ್ಯವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಮುಂದಿನ ಹಾಡಿಗಾಗಿ ಒಂದು ಅತ್ಯದ್ಭುತವಾದಂಥ ಮಲಯಾಳಂ ಚಿತ್ರರಂಗದ ಹಾಡು ಓಲುಲ್ಲೇರು ಓಲುಲ್ಲೇರು ಎನ್ನುವಂತ ಹಾಡಿನೊಂದಿಗೆ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಧನುಷ್, ಕೃತೇಶ್ ಹಾಗೂ ಅನ್ವಿತಾ. ಧನುಷ್, ಕೃತೇಶ್ ಹಾಗೂ ಅನ್ವಿತ್ ಇದೀಗ ವೇದಿಕೆಯಲ್ಲಿ. ಮುಂದಿನ ಹಾಡಿಗಾಗಿ ಹನಿಕಾ, ಲವಿಷ್ಕಾ, ಅದೇ ರೀತಿ ಸಮಿತ್ ಅಂಡ್ ಆಹಾನ್, ಅದೇ ರೀತಿ ಸನಾ ಮತ್ತು ರಿಷಾ ಆದಷ್ಟು ಬೇಗ ಗ್ರೀನ್ ರೂಮ್ ಬಳಿ ಬಂದು ನಮ್ಮೊಂದಿಗೆ ಸಹಕರಿಸಬೇಕು. ಇದೀಗ ಕಾರ್ಯಕ್ರಮ ಮುಂದುವರಿಯುವುದು.
ಕ್ಲಬ್ಬಿನ ಕಾರ್ಯಕರ್ತರಲ್ಲಿ ಒಂದು ವಿನಂತಿ, ತಮ್ಮಲ್ಲಿರತಕ್ಕಂಥ ಲಗ್ ಟೈಪ್ ಅನ್ನು ಕೌಂಟರ್ಗೆ ತಂದೊಪ್ಪಿಸಬೇಕಾಗಿ ಸಂಘಟಕರ ಪರವಾಗಿ ವಿನಂತಿಸ್ತಾ ಇದ್ದೇವೆ. ಅದೇ ರೀತಿ ಲಘು ಉಪಹಾರ ಸ್ವೀಕರಿಸಲು ಬಾಕಿರುವಂತಹ ಎಲ್ಲ ಕಲಾಭಿಮಾನಿ ಬಂಧುಗಳು ಕ್ಲಬ್ ಪರಿಸರಕ್ಕೆ ತೆರಳಿ ಲಘು ಉಪಹಾರವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೇವೆ. ಸಣ್ಣ ತಾಂತ್ರಿಕ ಅಡಚಣೆಯೊಂದಿಗೆ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೇವೆ. ಇದೀಗ ಮುಂದಿನ ಹಾಡಿಗಾಗಿ ಬರ್ತಾ ಇದ್ದಾರೆ ವೇದಿಕೆಯಲ್ಲಿ ಹನಿಕಾ ಮತ್ತು ಲವಿಷ್ಕಾ. ಇದೀಗ ವೇದಿಕೆಯಲ್ಲಿ ಪುಟಾಣಿಗಳಂತ ಹನಿಕಾ ಮತ್ತು ಲವಿಷ್ಕರ್ ಅವರ ಸುಂದರ ನೃತ್ಯದೊಂದಿಗೆ ಕಾರ್ಯಕ್ರಮ ಮುಂದುವರಿಯುವುದು. ನೃತ್ಯ ವೈವಿಧ್ಯದ ಬಳಿಕ ಸಭಾ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಜರುಗಲಿಕ್ಕಿದೆ. ಇಂದಿನ ನಮ್ಮಿ ಸಂಘಟನೆಯ 37ನೇ ವಾರ್ಷಿಕೋತ್ಸವದ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಕ್ಲಬ್ಬಿನ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಅಮೇಕಳ ಅವರು ವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಅಶ್ವಿನಿ ಎಂಎಲ್, ಅಧ್ಯಕ್ಷೆ ಭಾರತೀಯ ಜನತಾ ಪಕ್ಷ ಕಾಸರಗೋಡು ಜಿಲ್ಲೆ, ಅದೇ ರೀತಿ ಶ್ರೀ ಸೋಮಶೇಖರ್ ಜೆಎಸ್, ಸದಸ್ಯರು ಜಿಲ್ಲಾ ಪಂಚಾಯತ್ ಕಾಸರಗೋಡು, ಅದೇ ರೀತಿ ಶ್ರೀಮತಿ ಕುಸುಮಾವತಿ, ಅಧ್ಯಕ್ಷೆ ಎನ್ಮಖಜೆ ಗ್ರಾಮ ಪಂಚಾಯತ್, ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ವಿದ್ಯಾಕುಮಾರಿ, ಸದಸ್ಯೆ ಮಂಜೇಶ್ವರ ಬ್ಲಾಕ್ ಪಂಚಾಯತ್, ಶ್ರೀ ಕೃಷ್ಣಪ್ಪ ಬಜಕೂಡ್ಲು, ಸದಸ್ಯರು ಎನ್ಮಕಜೆ ಗ್ರಾಮ ಪಂಚಾಯತ್. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ
ಶ್ರೀ ಶಿವಾನಂದ BR, ಶ್ರೀ ಪ್ರಕಾಶ್ ಶೆಟ್ಟಿ ಕುದುವ, ಶ್ರೀ ಉದಯ ಚೆಟ್ಟಿಯರ್ ಬಜಕೂಡ್ಲು, ಶ್ರೀ ಪದ್ಮನಾಭ ಸುವರ್ಣ ಬಜಕೂಡ್ಲು ಶುಭಾಶಂಸನೆ ಗೈಯಲಿದ್ದಾರೆ. ಈ ಸಭಾ ಕಾರ್ಯಕ್ರಮಕ್ಕೂ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇದೀಗ ನೃತ್ಯ ವೈವಿಧ್ಯ ಮುಂದುವರಿಯಲಿದೆ. ಬಾಚಿ ಕುಡಿಯೋ ಆಸೆ, ಚಿಲಿಪಿಲಿ ಹಕ್ಕಿ ನಿನ್ನ ಭಾಷೆ ಕಲಿಯೋ ಆಸೆ, ಮುಗಿಲ ತಂಪಲಿ ಒಳಲಾಯಿ ಪಲಿ ಹರಳೋ ಮುಗಿನ ಹರಡೋ ಕಂಪಲಿ ಬೆರೆಯೋ ನೂರಾಸೆಯೋ, ಹನಿ ಹನಿ ನಿಬ್ಬನಿ ನಿನ್ನ ಬಾಚಿ ಕುಡಿಯೋ ಆಸೆ, ಇನಿದನಿ ಗುಬ್ಬಿ ನಿನ್ನ ಭಾಷೆ ಕಲಿಯೋ ಆಸೆ, ಬಾಚಿ ಕುಡಿಯೋ ಆಸೆ, ಇನಿದನಿ ಗುಬ್ಬಿ ನಿನ್ನ ಭಾಷೆ ಕಲಿಸೋ ಆಸೆ, ನದಿಯೇ ಎಲ್ಲಿಗೆ ಹರಿಯುವೆ ಹೀಗೆ ಬರಲೇ ನಾನು ಜೊತೆ, ಮರವೇ ಏತಕ್ಕೆ ನಿಂತಲೆ ನಿಂತೆ ನಿನದು ಏನೇ ಕಥೆ, ಮಳೆ ಬೀಳಿನ ಮನೆ ಮಾಡೋಣ ಕುಳಿತು ಮಾತಾಡಲು, ಹನಿ ಹನಿ ಇವ್ವನಿ ನಿನ್ನ ಬಾಚಿ ಕುಡಿಯೋ ಆಸೆ, ಚಿಲಿಪಿಲಿ ಹಕ್ಕಿಯ ನಿನ್ನ ಭಾಷೆ ಕಲಿಯೋ ಆಸೆ, ಮುಗಿಲ ತಂಪಲಿ ಒಳಲಾಯಿ ಪಲಿ ಹರಳೋ ಮುಗ್ಗಿನ ಹರಡೋ ಕಂಪಲಿ ಬೆರೆಯೋ ನೂರಾಸೆಯೋ, ಹನಿ ಹನಿ ನಿಬ್ಬನಿ ನಿನ್ನ ಬಾಚಿ ಕುಡಿಯೋ ಆಸೆ,
ಧನ್ಯವಾದಗಳು ಪುಟಾಣಿಯರಾದ ಅನ್ವಿಕಾ ಮತ್ತು ಲವಿಷ್ಕಾ. ಇದೀಗ ನಾವೆಲ್ಲರೂ ಬಹಳ ಕಾತುರತೆಯಿಂದ ಕಾಯ್ತಿರುವಂತಹ ಮಲಯಾಳಂನ ಒಂದು ಅತ್ಯದ್ಭುತವಾದ ಡ್ಯಾನ್ಸಿಂಗ್ ಸಾಂಗ್ ನೊಂದಿಗೆ ಬರ್ತಾ ಇದ್ದಾರೆ ಧನುಷ್, ಕೃತೇಶ್ ಅಂಡ್ ಅನ್ವಿತ್. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಈ ಪುಟಾಣಿಗಳನ್ನು ಸ್ವಾಗತಿಸಬೇಕಾಗಿ ತಮ್ಮೆಲ್ಲರ ಕಳಕಳಿಯಿಂದ ವಿನಂತಿಸ್ತಾ ಧನ್ಯವಾದಗಳು ಧನುಷ್, ಕೃತೇಶ್ ಹಾಗೂ ಅನ್ವಿತ್ ಅವರಿಗೆ. ಸಜ್ಜನ ಬಂಧುಗಳಲ್ಲಿ ಮತ್ತೊಮ್ಮೆ ಪ್ರೀತಿಪೂರ್ವಕವಾದಂತಹ ವಿನಂತಿ. ಕ್ಲಬ್ಬಿನ ವಠಾರದಲ್ಲಿ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ತಾವೆಲ್ಲರೂ ತೆರಳಿ ಉಪಹಾರವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಮುಂದಿನ ಹಾಡಿಗಾಗಿ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಸಮಿತ್ ಅಂಡ್ ಅಹಾನ್. ಇದೀಗ ವೇದಿಕೆಯಲ್ಲಿ ಸಮಿತ್ ಅಂಡ್ ಅಹಾನ್. ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ
ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ಹೈ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕಗ ನಮ್ಮ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕಗ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ದಿನತಾನಿ ಪರ್ಬೊದ ಮನದಾನಿ ಪಾಡ್ಯದ ದಿನತಾನಿ ಜವನೇರೆ ಕೈಟುಂಡು ಮಲ್ಲ ಮಲ್ಲ ಕಟ್ಟದ ಕುರಿ ಜವನೇರೆ ಕೈಟುಂಡು ಮಲ್ಲ ಮಲ್ಲ ಕಟ್ಟದ ಕುರಿ ಉರಿಯ ಕೊರ್ಗೆ ಮೈಪೇ ಕಕ್ಕೆದೆದುರು ಸೈತೆ ಉರಿಯ ಕೊರ್ಗೆ ಮೈಪೇ ಕಕ್ಕೆದೆದುರು ಸೈತೆ ಕೋರಿ ಮುಟ್ಟು ಪೊರ್ಲು ತೂಲೆ ಜವನರ್ನ ಉಮೇದ್ ತೂಲೆ ಕೋರಿ ಮುಟ್ಟು ಪೊರ್ಲು ತೂಲೆ ಜವನರ್ನ ಉಮೇದ್ ತೂಲೆ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ಕೇಳಲೆ ಪುರದ ಗುರ್ಪುನ ಗಾನು ಕೇಳಲೆ ಡೋಲು ಗುದ್ದುನ ಸಬ್ದು ಕೇಳಲೆ ಪುರದ ಗುರ್ಪುನ ಗಾನು ಕೇಳಲೆ ಹಿರಿಯೇರು ಮಲ್ತಿ ಕಟ್ಟೆ ಮದಪೂನು ಒಚ್ಚಿಯೇ ಹಿರಿಯೇರು ಮಲ್ತಿ ಕಟ್ಟೆ ಮದಪೂನು ಒಚ್ಚಿಯೇ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ಹೈ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕಗ ನಮ್ಮ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕಗ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ ಧನ್ಯವಾದಗಳು ಮಾಸ್ಟರ್ ಸಮಿತ್ ಅಂಡ್ ಆಹನ್. ಇದೀಗ ವೇದಿಕೆಯಲ್ಲಿ ಮುಂದಿನ ಹಾಡಿಗಾಗಿ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ಸನಾ ಮತ್ತು ರಿಷಾ. ಇದೀಗ ಅತ್ಯದ್ಭುತವಾದ ಮತ್ತೊಂದು ಹಾಡಿಗೆ ಸುಂದರವಾದ ಹೆಜ್ಜೆಯನ್ನು ಹಾಕೋಕೆ ವೇದಿಕೆಯಲ್ಲಿ ಸನಾ ಮತ್ತು ರಿಷಾ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕಲಕಲೆಯಿಂದ ವಿನಂತಿಸ್ತಾ ಇದ್ದೇವೆ.
छम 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 मैं नाचूं आज छम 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 आनंद चोलैल ನೀರಾಡಿ ಕಣ್ಣಿನದಂ ಕಾಮನೋಟಂ ಹಾ ಕಾಮನೋಟಂ ಕಣ್ಣಿನದಂ ಕಾಮನೋಟಂ ചെന്താമര പൂവിൻ കണ്ണല്ലേ ഞാവലും കായിര ചുണ്ടല്ലേ അമ്പിളി ചൊപ്പണി തൂമുഖമല്ലേ തുമ്പപ്പല്ലല്ലേ വാർക്കുണ്ടലു മേഘച്ചേലല്ലേ മാരണി മാതക പൂവല്ലേ ചന്ദനം രാഗിയം ഇഴകല്ലേ എണ്ണച്ചൊടല്ലേ ಅಯ್ಯೋ ಪಪ್ಪಿ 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 ಬನ್ನ ಪಾಟಿನ ಕಾಟೆ ಇಲ್ಲಿ ಮುಳ್ಳು ಬೇಲಿ ಕಪ್ಪು ರಕ್ತ ತಿನ್ನುವ ಕಾಟೆ ನಿಂಗಂ ತರಂಗದುನೆ ನಿಂಗಂ ஆடியா రసిక రాజు ఓ మరి నా దాసు బావ నీతో ఎప్పుడింత కిరికిరి ఏ రసిక రాజు ఓ మరి నా దాసు బావ నీతో ఎప్పుడింత కిరికిరి కుర్చీని మాట్లాడబెట్టి ಕೊಳಸಿಲ್ಲ ಓರ ಕಂಡಾಲ ಓರಂಗಟ್ಟರ ಜಾಟ ಕಾಟಿಯೇ வாட்டி வலிக்கிறா பாட்டதில்லாட்டோ அது எட்டி பார்க்கறா பழிச்சு போட்டுண்டா ஒரு சோக்கு ஃபிகரடா அல்லையே அல்லையே காட்டுல மழையே அல்லல்லே அல்லடூ செதற பதற உருவன ஒதற அல்லல்லே அல்லடூ ಬಂಗಾರದ ರಾಜಕುಮಾರಿ ಹೇಳೆ ನನ್ನ ಪ್ರಾಣ ಸಿರಿ ದೂರದ ನಲ್ಲಗೆ ಮೈಯೆಲ್ಲ ಅರಳಿಸಿ ಇವಳೆಲ್ಲ ಕಾಯುವಳು ಅಲ್ಲರು ಬಾಲಿಂದ ಚೆಲ್ಲಿದ ಹಾಲನ್ನ ಹೀರುವಳ್ಯಾರವಳು ಮುತ್ತೂರಿನ ರಾಜಕುಮಾರ ಕೇಳೋ इस रात का है अपना मजा आ यार मस्ती में तू झूम जा ओ इस रात का है अपना मजा आ यार मस्ती में तू झूम जा बैठा है क्या सीटी बजा लुंगी पकड़ के जरा घूम जा ये डांस तेरा देख देख झटके लगे तेज तेज दिल सबका धक धक करे रंट लगा रे मैं नाचा तो सबको करंट लगा रे रंट लगा रंट लगा रंट लगा रे मैं नाचा तो सबको करंट लगा रे तुमका मेरा एक्सीलेंट लगा रे मैं नाचा तो सबको करंट लगा रे अन्नन पाचये अपति तेना अपतिया अपति तेतु अपति को अपति कूट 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 अपतिये रानो बम्बई की रानो रानो बम्बई की रानो
ಬಡತೆ ರಾಜ ದಬ್ಬಲು ಬಡತೆ ರೋ ದಬ ದಬ ದಬ್ಬಲು ಬಡತೆ ರೋ ದಬ್ಬಲು ಬಡತೆ ರಾಜ ದಬ್ಬಲು ಬಡತೆ ರೋ ದಬ ದಬ ದಬ್ಬಲು ಬಡತೆ ರೋ ಅತ್ಯದ್ಭುತವಾದಂತಹ ನೃತ್ಯದೊಂದಿಗೆ ನಮ್ಮನ್ನು ರಂಜಿಸಿದಂತಹ ಸನ ಮತ್ತು ರಿಷಾ ಇವರಿಗೆ ಜೋರಾದ ಕೈ ಚಪ್ಪಲೆ ನೀಡುವ ಮುಖಾಂತರ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸುತ್ತಾ ಬಂಧುಗಳೇ, ಈಗಾಗಲೇ ಕ್ಲಬ್ಬಿನ ಪರಿಸರದಲ್ಲಿ ತಮಗಾಗಿ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರೂ ತೆರಳಿ ಅಲ್ಲಿ ಲಘು ಉಪಹಾರವನ್ನು ಸ್ವೀಕರಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತಾ ಈ ಕಾರ್ಯಕ್ರಮ ಮುಗಿದ ಕೂಡಲೇ ಸಭಾ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಯುವಕರ ಕಣ್ಮನಿ, ಪ್ರಖರ ಹಿಂದುತ್ವವಾದಿ, ಬೆಳ್ತಂಗಡಿಯ ಶಾಸಕರಾಗಿರತಕ್ಕಂಥ ಹರೀಶ್ ಪೂಂಜಾ, ಅದೇ ರೀತಿ ಭಾರತೀಯ ಜನತಾ ಪಕ್ಷದ ಕಾಸರಗೋಡು ಜಿಲ್ಲೆಯ ಜಿಲ್ಲಾಧ್ಯಕ್ಷ ಆಗಿರತಕ್ಕಂಥ ಅಶ್ವಿನಿ ಎಂಎಲ್, ಸೋಮಶೇಖರ್ ಜೆಎಸ್, ಶ್ರೀಮತಿ ಕುಸುಮಾವತಿ, ಶ್ರೀಮತಿ ವಿದ್ಯಾಕುಮಾರಿ, ಶ್ರೀ ಕೃಷ್ಣಪ್ಪ ಬಜಕೋಡ್ಲು, ಶ್ರೀ ಶಂಕರ್ ರೈ ಮಾಸ್ಟರ್ ಹಾಗೂ ಸಿಎ ರಮೇಶ್ ಬಜಕೋಡ್ಲು ಮುಂತಾದ ಗಣ್ಯಾತಿ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮವನ್ನು ಚಂದಗಾನಿಸಿಕೊಡಬೇಕಾಗಿ ತಮ್ಮೆಲ್ಲರಲ್ಲಿ ಪ್ರೀತಿಪೂರ್ವಕವಾದ ವಿನಂತಿಸುತ್ತಾ ಇದೀಗ ಮುಂದಿನ ಹಾಡಿಗಾಗಿ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ. ಮತ್ತೊಂದು ಅತ್ಯದ್ಭುತವಾದ ರಿಮಿಕ್ಸ್ ಹಾಡಿನೊಂದಿಗೆ ವೇದಿಕೆಯಲ್ಲಿ ಕೃಷ್ಣ ಅವರು.
ಧನ್ಯವಾದಗಳು ಕೃಷ್ಣಯ್ಯವರಿಗೆ. ಇದೀಗ ಮುಂದೆ ಮತ್ತೊಂದು ಗ್ರೂಪ್ ಸಾಂಗ್ ಆಗಿ ನೃತ್ಯ ಮಾಡೋಕೆ ಬರ್ತಾ ಇದ್ದಾರೆ ಲಿಖಿತ್, ವರುಣ್, ಸವಿನ್ ಮತ್ತು ಅರ್ಷಿನ್. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಲಿಖಿತ್, ವರುಣ್, ಸವಿನ್ ಅಂಡ್ ರಿಷಿನ್. ಮುಂದಿನ ನೃತ್ಯಕ್ಕಾಗಿ ಅಯ್ಯಪ್ಪ ಸ್ವಾಮಿ ಕೈಕೊಟ್ಟು ಕಾಲಿ ತಂಡದ ಸದಸ್ಯರು ದಯವಿಟ್ಟು ಗ್ರೀನ್ ರೂಮ್ ಬಳಿ ಬಂದು ನಮ್ಮೊಂದಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇವೆ. సవరిస్తుంటే దేశం దద్దరిందే వేగెత్తి నడిచుతుంటే భూమి బద్దలయ్యే నిలవాలంటే ఆకాశం ఎత్తి పెంచాలే పోవాలంటే చంద్రముఖాలు తప్పాలే పుష్ప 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 రాజ్ സകൃതകൃതമായ നാട്ടുകാരെ ശ്രദ്ധിക്കുക, കലാപരിപാടികൾ തുടങ്ങാൻ ആരംഭിക്കേണ്ട. चमकते उन्नत कल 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 तांबड़ी तांबड़ी चमकते उन्नत कल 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 तांबड़ी तांबड़ी चमकते उन्नत कल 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 तांबड़ी तांबड़ी चमकते उन्नत कल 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 எல்லா ஸ்டெப்பும் ஞாபகத்துல இருக்குல? மெயின் இந்த ஸ்டெப் தான். ஓகே வாட்ச் இட் கேர்ஃபுல்லி. என்ன மாஸ்டர் எப்ப பார்த்தாலும் இதே ஸ்டெப்பை போட்டு காட்டிட்டு இருக்கீங்க? இது ஒண்ணு தானே எனக்கு தெரியும். ஐ அம் வெரி ஹாப்பி. ஸ்டார்ட் மியூசிக். என்ன ஃபீலிங்கா இல்ல ஃபீலிங்கான்னு கேக்குறேன். எனக்கு தான் ஃபீலிங். போடா. ಕಾಮನೋಟ
ഗുജറാത്തിൻ കാൽമല കെട്ടിയ മലയാളി പെണ്ണാണു നീ പഞ്ചാബിയിൽ അഞ്ചി കുഞ്ചും മണവാട്ടി പെണ്ണാണു നീ മയിലാട്ടത്തിൽ കരകാട്ടത്തിൽ ಬಂಧುಗಳೇ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ರೀತಿಯಲ್ಲಿ ಅತ್ಯದ್ಭುತವಾದ ನೃತ್ಯಗಳ ಮುಖಾಂತರ ರಂಜಿಸುತ್ತಿರುವಂತಹ ಈ ಪುಟ್ಟ ಪುಟಾಣಿಗಳಿಗೆ ನಿಮ್ಮ ಪ್ರೋತ್ಸಾಹ ಇರಲಿ ಅನ್ನುತ್ತಾ ಮುಂದಿನ ಹಾಡಿಗಾಗಿ ಬರ್ತಾ ಇದ್ದಾರೆ. ಮತ್ತೊಂದು ಗ್ರೂಪ್ ಡ್ಯಾನ್ಸ್ನೊಂದಿಗೆ ಪುಟಾಣಿಗಳಾದ ಹರ್ಷಿತಾ, ಜಸ್ವಿತಾ, ನಿಹಾರಿಕಾ, ಧನ್ವಿಕಾ, ಭವ್ಯಶ್ರೀ ಮತ್ತು ತಂಡ. ಬಂಧುಗಳೇ, ಈ ನೃತ್ಯ ಮುಗಿದ ಕೂಡಲೇ ಮಂಗಳೂರಿನ ಅತ್ಯಂತ ಖ್ಯಾತ ತಂಡಗಳಿಂದ ಆಗಮಿಸಿದಂತಹ ಹಲವಾರು ನೃತ್ಯ ಪಟಗಳನ್ನು ಒಳಗೊಂಡಿರುವಂತಹ ರೋಹಿತ್ ಅಂಡ್ ಟೀಮ್ ಒಂದು ಅತ್ಯದ್ಭುತವಾದ ನೃತ್ಯ ಪ್ರದರ್ಶನ ಈ ವೇದಿಕೆಯಲ್ಲಿ ಜರಗಲಿದೆ. ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅನ್ನುತ್ತಾ ಇದೀಗ ಕಾರ್ಯಕ್ರಮ ಮುಂದುವರಿಯುವುದು. ಒಂದು ನಿಮಿಷ ಆಂಡ ನನ್ನ ನಲಿಪುಗಣ மனமா கேக்குறிய பேச்சு நல்லா இல்ல புண்ணிட்ட பறிக்க பொருளுடன் அள்ளிக்குவா
झूम जा करंट लगा रे मना चाह तो सबको करंट लगा रे करंट लगा रंट लगा रंट लगा रे मना चाह तो सबको करंट लगा रे तुमका मेरा एक्सीलेंट लगा रे मना चाह तो सबको करंट लगा रे ಅಭಿನಯ ಬಂಡ ಗೊತ್ತುಂಡ ದಾನೆ ಗೊತ್ತು ಜಂದೆ ಆ ಬಂಡ ಅರ್ಬುದ ಬಿ ಬಂಡ ಬಿಕ್ಕದ ನಾ ಬಂಡ ನಕ್ಕದ ಯಾ ಬಂಡ ಯಾವ್ ಹುಂದಾವ್ ಬಿಕ್ಕದ ನಕ್ಕದ ಕಕ್ಕರೆ ನಿನ್ನ ಬಂಜಿದಾನೆ ಮರ್ತು ಮಾಡ್ತದೆ ಆಕ್ಟಿಂಗ್ ಮೇನ್ ಪುಣೆ ರಸ ಒಟ್ಟಿ ಏತ್ರ ರಸ ಒಂದು ಗೊತ್ತುಂಡ ನಿನಗೆ ಅವು ಏನು ನೈಟ್ ಅಂದ ಮಿತ್ತು ಪುನು 24 ಮಲ್ಪಲಿ ಅಕ್ಕಟ ಅಕ್ಕಟ ఇంగ్లీషులోన దండ పెట్టనెప్పుడు హుతేట తెలుగులో మీకు వందనం ఫేసు క్రీము గట్ర పుయ్యలేదు ఎప్పుడు నాకు ఇష్టమంత పసుపు సెందనం సెల్లు నంబరే లేదు నాకు అసలే డోరు నంబరే మీకు ఇస్తలే సెంటు బాటిలే ముట్టనైన ముట్టలే సన్న జాజులంటే సెట్టు మోసలే ఏస్తాను హోటల్ బొట్టు పెట్టి పిలిచిన దబా దబా దాబాకే పరుపు తీస్తలే డిస్కోలు కప్పలు ఉడములెట్టు గుట్టిన ఆవి తోపులోనే మేళమెడతలే ఎందుకంటే నేను పక్కా లోకల్ నేను పక్కా లోకల్ నేను వాడే గాజులు కోకారికలన్నీ ఓరమాస లెక్కల నేను పక్కా లోకల్ నేను పక్కా లోకల్ నేను వాడే గాజులు కోకారికలన్నీ ఓరమాస లెక్కల ಧನ್ಯವಾದಗಳು ಹರ್ಷಿತಾ ಮತ್ತು ತಂಡಕ್ಕೆ ಅತ್ಯದ್ಭುತವಾದ ನೃತ್ಯದ ಮುಖಾಂತರ ನಮ್ಮನ್ನು ರಂಜಿಸಿದ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಬಂಧುಗಳೇ, ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗಿದ್ದರೂ ಕೂಡ ಅದರಲ್ಲಿ ಕಾರ್ಯಕರ್ತರ ಶ್ರಮ ಅನ್ನೋದು ಬಹಳ ಮುಖ್ಯ. ಅಂತಹ ಕಾರ್ಯಕರ್ತರ ದಂಡೆ ನಮ್ಮ ಸಂಘಟನೆಯಲ್ಲಿ ಇದೆ ಎನ್ನುವುದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ಈ ಕಾರ್ಯಕ್ರಮ ಯಶಸ್ವಿಯಾಗೋಕ್ಕೆ ಕಳೆದ 1 ತಿಂಗಳಿಂದ ನಿತ್ಯ ನಿರಂತರವಾಗಿ ಶ್ರಮ ಪಡ್ತಿರುವಂತಹ ನಮ್ಮ ಕಾರ್ಯಕರ್ತರ ಒಂದು ಅತ್ಯದ್ಭುತವಾದಂತಹ ನೃತ್ಯ ಪ್ರದರ್ಶನ ಇದೀಗ ಈ ವೇದಿಕೆಯಲ್ಲಿ ಜರಗಲಿದೆ. ಯಾವುದೇ ತರಬೇತಿ ಇಲ್ಲದಿದ್ರೂ ಕೂಡ ಅತ್ಯದ್ಭುತವಾದ ಒಂದು ನೃತ್ಯಕ್ಕೆ ಹೆಜ್ಜೆ ಹಾಕೋಕೆ ಬರ್ತಾ ಇದ್ದಾರೆ ನಮ್ಮೂರಿನ ಹೆಮ್ಮೆಯ ಕಲಾವಿದರು ರೋಹಿತ್ ಮತ್ತು ತಂಡ. ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ತಮ್ಮೆಲ್ಲರಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇವೆ. ಇದೀಗ ವೇದಿಕೆಯಲ್ಲಿ ಅತ್ಯದ್ಭುತವಾದಂತಹ ರೋಹಿತ್ ಮತ್ತು ತಂಡದ ಒಂದು ನೃತ್ಯ. اي والله ها فليبر دوس عندي خوش فصله يا اخي تفوز والله خوش رقصه يا اخي دوس عندي خوش فصله يا اخي تفوز والله خوش رقصه عندي സകൃതകൃതാവായ നാട്ടുകാരെ ശ്രദ്ധിക്കുക, കലാപരിപാടികൾ തുടങ്ങാൻ ആരംഭിക്കാൻ.
ಮಾಸ್ಕ್ ಮಾಜಿ ಸುದ್ದಿ ಕೊಯ್ಯರ ತೋಯಿ ಸೇರೊನ್ಲೆ ಪರಬೈಲೆ ಕಂಡೋದ ಕೈ ಕೊಯ್ಯರ ತೋಯಿ ಸುದ್ದಿ ಕೊಯ್ಯರ ಪೋಯಿ ಸೇರೊಂದೆ ಪರವೈಲು ಕಂಡೋದ ಕೈ ಕೊಯ್ಯರ ಪೋಯಿ സ്വപ്നം കാണാറുണ്ടോ നീയും സ്വപ്നം കാണാറുണ്ടോ ഗമ്മാലെ ರಾರವೇಣು ಗೋಪಬಾಲ ರಾಜಿತ ಸದ್ಗುಣ ಜಯಶೀಲ ರಾರವೇಣು ಗೋಪಬಾಲ ರಾಜಿತ ಸದ್ಗುಣ ಜಯಶೀಲ അമ്പാടി കുയിലല്ലേ പൊന്നോട കുഴലല്ലേ മറുവെണ്ണ കുടമല്ലേ നീ എൻ പെണ്ണ അമ്പാടി കുയിലല്ലേ പൊന്നോട കുഴലല്ലേ മറുവെണ്ണ കുടമല്ലേ നീ എൻ പെണ്ണ മിഴിമുന നെഞ്ചിൽ കൊണ്ടു കറുകറുത്തു ഞാൻ ചിരിമണ നനയുമ്പോൾ വെളുവെളുത്തു മിഴിമുന നെഞ്ചിൽ കൊണ്ടു കറുകറുത്തു ഞാൻ ചിരിമണ നനയുമ്പോൾ വെളുവെളുത്തു പാടി വരും പാദസരം താളമിടും കൈവളകൾ പൊങ്കനവേ തേനിലവേ കൂടെ വരും നീ മദനശരം പോലെ വരാം ചുഷകം ഞാൻ പകരാം നീതിലേ വന്നാലെല്ലാം ഏകാം ഞാൻ അസുഖസലെ പെണ്ണെ രംഗി രംഗി രംഗീല സോനാ സോനാ നീ ഒന്നാം നമ്പർ അടിമുടി വടി വഴകിൽ ഒന്നാം നമ്പർ സോനാ സോനാ ഞാൻ ഒന്നാം നമ്പർ പടയടി അടി പൊള്ളിയിൽ ഒന്നാം നമ്പർ ഇതല്ല അത് അതു Bhavaswami, Bhavaswami, oh Bhavaswami, oh Bhavaswami, oh Bhavaswami. Thinking Bhavaswami, ഇത്രയുള്ളൂ Bhavaswami, thinking Bhavaswami, വന്നിട്ടുണ്ട് Bhavaswami, Bhavaswami. ബലൂച്ചി ഇറങ്ങി വந்தாச்சி கடலை கொந்தளிக்கும் சுனாமியே உண்டாச்சு மணிக்கா வெளுச்சி எதிர்ப்பா எனர்ஜி தலையை சுத்த வைக்கும் சூறாவளி பொண்ணாச்சு பட்டன்னு பார்த்தாலே பல்ஸ் தும்பாடி கொட்டுவா மீனெல்லாம் கூத்தாடுமே இரவ கலராக்கும் ஜலேபி லேடி சால்ட்டும் நான் தொட்டா ஸ்வீட் ஆகுமே മച്ചമ്പിയേ നാടറിഞ്ഞേ കൊച്ചമ്പിയേ അയ്യയ്യേ മച്ചമ്പിയേ തില്ലം തില്ലം തളങ്കണക്ക ചെണ്ടമൃതങ്ങം നേരെ കാവിൽ പൂരക്കാവടി തീരിക്കോലരി വാണ്ടിപ്പടയണി മേളം ഓ കാവടി മേളം ഓ കാവടി മേളം ഓ കാവടി മേളം ഭാരതമാതാക്കി ജയ് അതും ഇതുമായിട്ട് എന്താ ബന്ധം താനല്ലേ പറഞ്ഞ എന്തെങ്കിലും ഒന്ന് പറയാൻ ಧನ್ಯವಾದಗಳು ರೋಹಿತ್ ಮತ್ತು ತಂಡಕ್ಕೆ ಯಾವುದೇ ನೃತ್ಯದ ಅಭ್ಯಾಸ ಇಲ್ಲದಿದ್ರೂ ಕೂಡ ಈ ವೇದಿಕೆಯಲ್ಲಿ ಅತ್ಯದ್ಭುತವಾದ ನೃತ್ಯ ಪ್ರದರ್ಶನ ನೀಡಿದ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಬಂಧುಗಳೇ, ಇದೀಗ ನಾವೆಲ್ಲರೂ ಬಹಳ ಕಾತುರತೆಯಿಂದ ಕಾಯುತ್ತಿರುವಂತಹ
ಅಯ್ಯಪ್ಪ ಕೈಕೊಟ್ಟು ಕಲಿ ಸಂಘ ಪೆರ್ಲಾ ಇವರಿಂದ ಅತ್ಯದ್ಭುತವಾದ ಒಂದು ಕೈಕೊಟ್ಟು ಕಲಿ ನೃತ್ಯ ಪ್ರಕಾರ ಇಲ್ಲಿ ಜರಗಲಿದೆ. ಈ ವೇದಿಕೆಯಲ್ಲಿ ಕೆಲವೇ ಕ್ಷಣಗಳಲ್ಲಿ ಬಂಧುಗಳೇ ಕೇರಳದ ಪ್ರಸಿದ್ಧ ಸಾಂಪ್ರದಾಯಿಕ ಸಮೂಹ ನೃತ್ಯ ಕಲೆ ಇದೀಗ ನಮ್ಮೂರಿನಲ್ಲಿ ಕೂಡ ಈ ವೇದಿಕೆಯಲ್ಲಿ ಅನಾವರಣಗೊಳ್ಳಲಿದೆ. ಇದು ಕೇವಲ ಒಂದು ನೃತ್ಯವಲ್ಲ, ಮಹಿಳೆಯರ ಸೌಮ್ಯತೆ ಮತ್ತು ಭಕ್ತಿಯ ಸಂಕೇತ. ಪೌರಾಣಿಕವಾಗಿ ಬಹಳ ಹಿನ್ನೆಲೆ ಇರುವಂತಹ ಇದು ಪಾರ್ವತಿ ದೇವಿಯು ಶಿವನನ್ನು ಒಲಿಸಿಕೊಳ್ಳಲು ಮಾಡಿದಂತ ನೃತ್ಯವೆಂಬ ಪ್ರತೀತಿಯೂ ಕೂಡ ಇದೆ. ಈ ಅತ್ಯದ್ಭುತವಾದಂತಹ ಕೈಕೊಟ್ಟು ಕಲೆ ಇದೀಗ ಈ ಮ್ಯಾಟ್ ಅಂಕಣದಲ್ಲಿ ಜರಗಲಿದೆ. ತಾವೆಲ್ಲರೂ ಕೂಡ ಇದಕ್ಕೆ ಸಾಕ್ಷಿಯಾಗಿ ನಮ್ಮೊಂದಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸುತ್ತಾ ಇದೀಗ ಈ ಮ್ಯಾಟ್ ಅಂಕಣದಲ್ಲಿ ಕೈಕೊಟ್ಟು ಕಲಿ ಅಯ್ಯಪ್ಪ ಕೈಕೊಟ್ಟು ಕಲಿ ಸಂಘ ಪೆರ್ಲಾ ಇವರಿಂದ ಧನ್ಯವಾದಗಳು. ಶ್ರೀ ಮಹಾಲಿಂಗೇಶ್ವರ ಆರ್ಟ್ಸ್ ಮತ್ತು ಸ್ಪೋರ್ಟ್ಸ್ ಕ್ಲಬ್ಬಿನ 37ನೇ ವಾರ್ಷಿಕೋತ್ಸವದ ಈ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಇದ್ದೇವೆ. ಕೈಕೊಟ್ಟು ಕಲೆ ಜರುಗಿದ ಬಳಿಕ ಈ ವೇದಿಕೆಯಲ್ಲಿ 37ನೇ ವಾರ್ಷಿಕೋತ್ಸವದ ಸಭಾ ಕಾರ್ಯಕ್ರಮದಲ್ಲಿ ಜರುಗಲಿಕ್ಕಿದೆ. ಆತ್ಮೀಯರೇ, ಇಂದಿನ ಈ ಸಭಾ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸುವವರು ನಮ್ಮ ಕ್ಲಬ್ಬಿನ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಅಮೆಕಲಾ ಅವರು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸುವವರು ಶ್ರೀಮತಿ ಅಶ್ವಿನಿ ಎಂಎಲ್, ಅಧ್ಯಕ್ಷೆ ಭಾರತೀಯ ಜನತಾ ಪಕ್ಷ ಕಾಸರಗೋಡು ಜಿಲ್ಲೆ. ಅದೇ ರೀತಿ ಶ್ರೀ ಸೋಮಶೇಖರ್ ಜೆಎಸ್, ಸದಸ್ಯರು ಜಿಲ್ಲಾ ಪಂಚಾಯತ್ ಕಾಸರಗೋಡು. ಇನ್ನೋರ್ವೆ ಮುಖ್ಯ ಅತಿಥಿಯಾಗಿ ಆಗಮಿಸುವವರು ಶ್ರೀಮತಿ ಕುಸುಮಾವತಿ, ಯನ್ಮಕಜೆ ಗ್ರಾಮ ಪಂಚಾಯತಿನ ಪ್ರಥಮ ಪ್ರಜೆ. ಅದೇ ರೀತಿ ಶ್ರೀಮತಿ ವಿದ್ಯಾಕುಮಾರಿ, ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಸದಸ್ಯೆ. ಶ್ರೀ ಕೃಷ್ಣಪ್ಪ ಬಜಕೂಡ್ಲು, ಯನ್ಮಕಜೆ ಗ್ರಾಮ ಪಂಚಾಯತ್ ಸದಸ್ಯರು. ಅದೇ ರೀತಿ ಈ ಸಭೆಯಲ್ಲಿ ಶುಭಾಶಂಸನೆಯನ್ನ ಗೈಯುವವರು ಶ್ರೀ ಶಿವಾನಂದ ಬಿಆರ್, ಪಬ್ಲಿಕ್ ಪ್ರಾಸಿಕ್ಯೂಟರ್ ಸಿಬಿಐ ಬೆಂಗಳೂರು. ಅದೇ ರೀತಿ ಶ್ರೀ ಪ್ರಕಾಶ್ ಶೆಟ್ಟಿ ಕುದ್ವಾ, ಶ್ರೀ ಉದಯ ಚೆಟ್ಟಿಯಾರ್ ಬಜಕೂಡ್ಲು, ಶ್ರೀ ಪದ್ಮನಾಭ ಸುವರ್ಣ ಬಜಕೂಡ್ಲು. ಈ ವೇದಿಕೆಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂತಹ ಶ್ರೀ ಗಣೇಶ್ ರೈ ಮುಂಡಾಸು, ರಾಷ್ಟ್ರೀಯ ವಾಲಿಬಾಲ್ ಆಟಗಾರ. ಅದೇ ರೀತಿ ಯನ್ಮಕಜೆ ಗ್ರಾಮ ಪಂಚಾಯತಿನ ನಿಕಟಪೂರ್ವ ಸದಸ್ಯೆಯಾದ ಶ್ರೀ ಉಷಾ ಗಣೇಶ್ ಪೆರ್ಲಾ ಅವರಿಗೆ ಗೌರವಾರ್ಪಣ ಸಮಾರಂಭವು ಈ ಸಭೆಯಲ್ಲಿ ಜರುಗಲಿಕ್ಕಿದೆ. ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇದೀಗ ಕ್ರೀಡಾಂಗಣದಲ್ಲಿ ಕೈಕೊಟ್ಟು ಕಲೆ ಮುಂದುವರಿಯಲಿದೆ. गजाननं भूत गणादि सेवितं कपित्थजननं
पित्तजम्बू फलसार भक्षितम् उमासुतं शोक विनाशकारणम् नमामि विघ्नेश्वर पाद पङ्कजम् പണ്ടു പണ്ട് പടുപഴ കാലത്ത് പറഞ്ഞോരു വാക്കാണ് ഇന്റെ തിരുമുറ്റത്തു വന്നോളാത് മഞ്ഞൾക്കുറി വരച്ച് എൻ്റെ അമ്മ പീലിമുടിയെടുത്ത് ആടിക്കളിച്ചൊരമ്മേ നല്ലൊരു ചന്തണ്ടിട്ട മഞ്ഞൾക്കുറി വരച്ച് എൻ്റെ അമ്മ പീലിമുടിയെടുത്ത് ആടിക്കളിച്ചൊരമ്മേ നല്ലൊരു ചന്തം കിട്ട മഞ്ഞൾക്കുറി വരച്ച് എൻ്റെ അമ്മ പീലിമുടിയെടുത്ത് ആടിക്കളിച്ചൊരമ്മേ നല്ലൊരു ചന്തം കിട്ട മഞ്ഞൾക്കുറി വരച്ച് എൻ്റെ അമ്മ പീലിമുടിയെടുത്ത് ആടിക്കളിച്ചൊരമ്മേ നല്ലൊരു ചന്തം കിട്ട മലവഴിയായി പിറന്നവളെ മരം കൊട്ടുപാട്ടിൽ കളിച്ചവളെ തറയിൽ തറവാട്ടിൽ വന്ന നേരം കള്ളാടി പാട്ടൊന്നു കേൾക്കാം മഞ്ഞൾക്കുറി വരച്ച് എൻ്റെ അമ്മ പീലിമുടിയെടുത്ത് ആടിക്കളിച്ചൊരമ്മേ നല്ലൊരു ചന്തം കിട്ട നിറഞ്ഞാടും പന്തലിലെ വന്ന് ആടിക്കളിക്കണ്ടമ്മേ നിറഞ്ഞാടും പന്തലിലെ വന്ന് ആടിക്കളിക്കണ്ടമ്മേ മൂളം കുഴലിന്റെ പാട്ടിന്റെ താളത്തിൽ ആടിക്കളിക്കണ്ടമ്മേ മുഴുകുഴലിന്റെ പാട്ടിന്റെ താളത്തിൽ ആടിക്കളിക്കണ്ടമ്മേ ചിലമ്പിട്ടും നാടൻ്റമ്മേ തറവാട്ടിലും നാടൻ്റമ്മേ ആടിക്കളിക്കണ കാണാൻ നല്ലൊരു ചന്തണ്ടിട്ട മഞ്ഞൾക്കുറി വരച്ച് എൻ്റെ അമ്മ പീലിമുടിയെടുത്ത് ആടിക്കളിച്ചൊരമ്മേ നല്ലൊരു ചന്തം കിട്ട ശ്രീദേവനേ സ്വർണ്ണ താമര പോൽ നിറമുള്ള ദേവദേവനേ കണ്ടുവോ ശ്രീദേവനേ സ്വർണ്ണ താമര പോൽ നിറമുള്ള ദേവദേവനേ എത്ര കാലം കരകാണാതലയും ചെറുചുമ്പോളം ചൈത്രമാസമകളെ പൊന്മന്തരി വീടേ വിഴിനീരോടെ ജാനകി തരംഗനീ അന്തിപ്പൂ വിരിഞ്ഞ അന്തിലേകാകിനി കണ്ടോ ശ്രീദേവനേ സ്വർണ്ണ താമര പോൽ നിറമുള്ള ദേവദേവനേ
ഷാപ്പിലെ കള്ളും പിന്നെ പൊന്നാരി നെല്ലും താവീടും 4 കില വെച്ചേ പിന്നെ വീതും കർമ്മങ്ങളും ചെയ്തേ കാലങ്ങളേറെയായി അമ്മേ ഞങ്ങൾ ശ്രീഗുരും അമ്മ നടയിൽ രേവതി നാളിലെന്നെത്തും പിന്നെ അശ്വതി കാവു തിണ്ടാനായി ഷാപ്പിലെ കള്ളും പിന്നെ പൊന്നാരി നെല്ലും താവീടും 4 കില വെച്ചേ പിന്നെ വീതും കർമ്മങ്ങളും ചെയ്തേ കാലങ്ങളേറെയായി അമ്മേ ഞങ്ങൾ ശ്രീഗുരും അമ്മ നടയിൽ രേവതി നാളിലെന്നെത്തും പിന്നെ അശ്വതി കാവു തിണ്ടാനായി തന്നാരം പാടുമ്പോ താളത്തിനൊത്ത് താളം പിടിക്കടി പെണ്ണേ തന്നാരം പാടുമ്പോ താളത്തിനൊത്ത് താളം പിടിക്കടി പെണ്ണേ ഷാപ്പിലെ കള്ളും പിന്നെ പൊന്നാരി നെല്ലും താവീടും 4 കില വെച്ചേ പിന്നെ വീതും കർമ്മങ്ങളും ചെയ്തേ വന്നാൽ പിന്നെ ജാതി മതങ്ങളില്ലല്ലോ കണ്ണകി പെണ്ണിന്റെ ദുഃഖം അമ്മ നേരിട്ട് കണ്ടവളല്ലേ ഒന്നിനോടൊത്തു പറയാൻ പിന്നെ വേറെ കഥകളില്ലല്ലോ എല്ലാം അറിയുന്നൊരമ്മേ ഞങ്ങൾ എത്തുമ്പോൾ എല്ലാം മറക്കും പെരുന്നറിവടെ വന്നാൽ പിന്നെ ജാതി മതങ്ങളില്ലല്ലോ കണ്ണകി പെണ്ണിന്റെ ദുഃഖം അമ്മ നേരിട്ട് കണ്ടവളല്ലേ ഒന്നിനോടൊത്തു പറയാൻ പിന്നെ വേറെ കഥകളില്ലല്ലോ എല്ലാം അറിയുന്നൊരമ്മേ ഞങ്ങൾ എത്തുമ്പോൾ എല്ലാം മറക്കും തന്നാരം പാടുമ്പോ താളത്തിനൊത്ത് താളം പിടിക്കടി പെണ്ണേ ദാരികന്നെ കൊന്ന ദേവി വരദാനമായി ലോകത്തിനെല്ലാം നല്ലച്ഛനെന്നു കൊടുത്ത വാക്കിൻ പോരിൽ സത്യമായി തീർത്തൊരു ദേവി ശബരിമല ഗുരുസ്വാമി പിന്നെ കൊടുങ്ങല്ലൂരമ്മയ്ക്ക് മൂപ്പനകമ്പടിയായി ഞങ്ങൾ എത്തുന്നു നിൻ തിരുമുന്നിൽ ഷാപ്പിലെ കള്ളും പിന്നെ പൊന്നാരി നെല്ലും താവീടും 4 കില വെച്ചേ പിന്നെ വീതും കർമ്മങ്ങളും ചെയ്തേ കാലങ്ങളേറെയായി അമ്മേ ഞങ്ങൾ ശ്രീഗുരും അമ്മ നടയിൽ രേവതി നാളിലെന്നെത്തും പിന്നെ അശ്വതി കാവു തിണ്ടാനായി തന്നാരം പാടുമ്പോ താളത്തിനൊത്ത് താളം പിടിക്കടി പെണ്ണേ തന്നാരം പാടുമ്പോ താളത്തിനൊത്ത് താളം പിടിക്കടി പെണ്ണേ വള്ളംകാളി വള്ളംകാളി വള്ളംകാളിയേ ഉന്നമാടക്കായലിലെ ഓളം തുള്ളിയേ വള്ളം
കാടേ കാടേ കാണാമേടേ മാടേ കൂടെ വേവോവേ കന്നിയോടമ്പ് പിഞ്ചിയതോര് കണ്ണേ നെഞ്ചേ കണ്ണീരാറ് ആട് പൊന്മയിലേ നാലാം കൂട്ടം വരും പാട് പൂങ്കുയിലേ മേളാങ്കൂട്ടം വരും ആട് പൊന്മയിലേ നാലാം കൂട്ടം വരും പാട് പൂങ്കുയിലേ മേളാങ്കൂട്ടം വരും കാവുന്തറയിലല്ലോ കോമരം തുള്ളണത് വാളും ജലം പണിഞ്ഞ് കോമരം തുള്ളണത് കാവുന്തറയിലല്ലോ കോമരം തുള്ളണത് വാളും ജലം പണിഞ്ഞ് കോമരം തുള്ളണത് ആട് പൊന്മയിലേ നാലാം കൂട്ടം വരും പാട് പൂങ്കുയിലേ മേളാങ്കൂട്ടം വരും വെള്ളിമം പീടത്തുമ്മേ ഏതൊരു മാനിനെ കണ്ടേ എന്തൊരു ബാല്യകാലം മൈനങ്ങും കൊണ്ടങ്ങും പോയേ വെള്ളിമം പീടത്തുമ്മേ ഏതൊരു മാനിനെ കണ്ടേ എന്തൊരു ബാല്യകാലം മൈനങ്ങും കൊണ്ടങ്ങും പോയേ പൂവോ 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 നല്ലൊരലങ്ങി പൂവോ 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 നല്ലൊരു ജനപ്പൂവോ പൂവോ പൂവോ കാണാൻ നല്ലൊരു മുല്ലപ്പൂവോ പൂവായ പൂവെല്ലാം ഞാനങ്ങെടുത്ത് പെണ്ണിന്റെ തലയിൽ ചൂടിക്കൊടുത്ത് പൂവായ പൂവെല്ലാം ഞാനങ്ങെടുത്ത് പെണ്ണിന്റെ തലയിൽ ചൂടിക്കൊടുത്ത് ആട് പൊന്മയിലേ നാലാം കൂട്ടം വരും പാട് പൂങ്കുയിലേ മേളാങ്കൂട്ടം വരും ഇന്നലത്തെ പാട് കണ്ടില്ലേ കേട്ടോടി ജാനു എന്നെ ചെയ്ത മേട് കണ്ടില്ലേ നീ കേക്കടി ജാനു ഒടുക്കത്തെ കൂടി കൂടിച്ച് അവൻ എന്നെ പിടിച്ച് ഒടുക്കത്തെ തോഴി തോഴിച്ചേ തത്തരികടത് മൃഗൈ കട്ടപ്പാറയിട്ട് കടിച്ചേ കട്ടിക്കിടിച്ചേ കട്ടലിന്റെ കൂട്ടും പൊട്ടിച്ചേ നീ കേട്ടൊടി ജാനു കളരി മമ്മണി കൈലോ ഉണ്ടൊടി ജാനു എളിക്കൊന്നു ചൂട് പിടിക്കാനാ തകത്തരികടത് മൃഗൈ ഇന്നലത്തെ പാട് കണ്ടില്ലേ നീ കേട്ടൊടി ജാനു എന്നെ ചെയ്ത മേട് കണ്ടില്ലേ നീ കേക്കടി ജാനു ഒടുക്കത്തെ കൂട്ടി കൂടിച്ച് അവൻ എന്നെ പിടിച്ച് ഒടുക്കത്തെ തോഴി തോഴിച്ചേ തത്തരികടത് മൃഗൈ ഇന്നലത്തെ പാട് കണ്ടില്ലേ നീ കേട്ടൊടി ജാനു എന്നെ ചെയ്ത മേട് കണ്ടില്ലേ നീ കേക്കടി ജാനു ഒടുക്കത്തെ കൂട്ടി കൂടിച്ച് അവൻ എന്നെ പിടിച്ച് ഒടുക്കത്തെ തോഴി തോഴിച്ചേ തകത്തരികടത് മൃഗൈ ഒന്ന് രണ്ട് കുട്ടികൾ ഉണ്ടെങ്കിൽ ഞാൻ വന്ന വഴിക്ക് എന്നേക്കായി പോയെന്നെ ജാനു നീ കേക്കടി ജാനു കുഞ്ഞിക്കാലടി കാണാതിന്ന് ഞാൻ എന്റെ നെഞ്ചി കടച്ച് കനികുപ്പില്ലാതെ കിടക്കണടി നീ കണ്ടോടി ജാനു ഒന്ന് രണ്ട് കുട്ടികൾ ഉണ്ടെങ്കിൽ ഞാൻ വന്ന വഴിക്ക് എന്നേക്കായി പോയെന്നെ ജാനു നീ കേട്ടോടി ജാനു കുഞ്ഞിക്കാലടി കാണാതിന്ന് ഞാൻ എന്റെ നെഞ്ചി കടച്ച് കനികുപ്പില്ലാതെ കിടക്കണടി നീ കാണടി ജാനു ഇന്നലത്തെ പാട് കണ്ടില്ലേ നീ കേട്ടോടി ജാനു എന്നെ ചെയ്ത മേട് കണ്ടില്ലേ നീ കേക്കടി ജാനു ഒടുക്കത്തെ കൂടി കൂടിച്ച് അവൻ എന്നെ പിടിച്ച് ഒടുക്കത്തെ തോഴി തോഴിക്കേ തരികടത് മൃഗം ആലത്തൂരങ്ങാടിയിൽ ഞാൻ പോയി പതിപ്പോ ആകാശം തൊട്ട് തലോടൊരാൽമരം കണ്ടേ ഞാൻ അലിപ്പഴം പൂത്തു നിറഞ്ഞത് കണ്ണനെ കണ്ടേ ഞാൻ ആലത്തൂരങ്ങാടിയിൽ ഞാൻ പോയി വരുമ്പോ ആകാശം തൊട്ട് തലോടൊരാൽമരം കണ്ടേ ഞാൻ അലിപ്പഴം പൂത്തു നിറഞ്ഞത് കണ്ണനെ കണ്ടേ ഞാൻ ആലിന്റെ കൊമ്പത്ത് കണ്ടൊരു മാവുമച്ചക്ക ഉണയെല്ലാ ചങ്ങാതി ഞാൻ നേരിട്ട് കണ്ടേ ഉണയെല്ലാ ചങ്ങാതി ഞാൻ നേരിട്ട് കണ്ടേ ആലിന്റെ കൊമ്പത്ത് കണ്ടൊരു മാവുമച്ചക്ക ഉണയെല്ലാ ചങ്ങാതി ഞാൻ നേരിട്ട് കണ്ടേ ഉണയെല്ലാ ചങ്ങാതി ഞാൻ നേരിട്ട് കണ്ടേ
വരുമ്പോ കുറിയാനെ കുത്തി തഞ്ചാറാള് മരിച്ചെന്നേ ആനയെ തളയ്ക്കാനവാതകവലഞ്ഞെന്നേ ആറാട്ട് പൂരം കഴിഞ്ഞ് മടങ്ങി വരുമ്പോ കുറിയാനെ കുത്തി തഞ്ചാറാള് മരിച്ചെന്നേ ആനയെ തളയ്ക്കാനവാതകവലഞ്ഞെന്നേ ആലത്തൂരങ്ങാടിയിൽ ഞാൻ പോയി വരുമ്പോ ആകാശം തൊട്ട് തലോടണൊരാൾ മരം കണ്ടേ ഞാൻ അലിപ്പഴം പൂത്തു നിറഞ്ഞത് കണ്ണാലെ കണ്ടേ ഞാൻ ആറാറ് കൂട്ടം കൂടി കുളിക്കാനിറങ്ങേ മുട്ടോളം വെള്ളത്തിരി മുങ്ങി മരിച്ചെന്നേ തുണയെല്ലാ ചങ്ങാതി ഞാൻ നേരിട്ട് കണ്ടെന്നേ ആറാറ് കൂട്ടം കൂടി കുളിക്കാനിറങ്ങേ മുട്ടോളം വെള്ളത്തിരി മുങ്ങി മരിച്ചെന്നേ തുണയെല്ലാ ചങ്ങാതി ഞാൻ നേരിട്ട് കണ്ടെന്നേ അളത്തൂരങ്ങാടിയിൽ ഞാൻ പോയി വരുമ്പോ ആകാശം തൊട്ട് തലോടണൊരാൾ മരം കണ്ടേ ഞാൻ അലിപ്പഴം പൂത്തു നിറഞ്ഞത് കണ്ണാലെ കണ്ടേ ഞാൻ മനത്തിടി വെട്ടി ഭൂമിയിൽ മഴ പെയ്തു താനം ഒരു ചഞ്ചീര കണ്ടന തണ്ട തിമിടിക്ക് തണ്ടത്തിയെ നീ കൂടെ പോരുന്ന ചീരന്നുള്ള വെട്ടി ഭൂമിയിൽ പണിതു താനം മുള്ളച്ചൊരു ചെഞ്ചീര കണ്ടന്റെ തണ്ട തിമിടിക്ക് തണ്ടത്തിയെ നീ കൂടെ പോരുന്ന ചീരന്നുള്ള ഇന്നൊരു ചീര നടന്നൊരു ചീര വട്ടിലൊരു വട്ടി ചീരനുള്ളി കാക്കനാരി കെട്ടിയ കൊച്ചു മുറച്ചിൽ കൊണ്ടു ചെരിയുന്നു ചെഞ്ചീര ഇന്നൊരു ചീര നടന്നൊരു ചീര വട്ടിലൊരു വട്ടി ചീരനുള്ളി കാക്കനാരി കെട്ടിയ കൊച്ചു മുറച്ചിൽ കൊണ്ടു ചെരിയുന്നു ചെഞ്ചീര ഇന്നാട്ടിൽ കൊല്ലന്റെ കുഞ്ഞരി വാളുന്ന കുറുകുരരിയുന്ന ചെഞ്ചീര ഇന്നാട്ടിൽ കുട്ടന്റെ കുഞ്ഞി കലത്തിൽ വേവണം പറയുന്ന ചെഞ്ചീര ഇന്നാട്ടിൽ കൊല്ലന്റെ കുഞ്ഞരി വാളുന്ന കുറുകുരരിയുന്ന ചെഞ്ചീര ഇന്നാട്ടിൽ കുട്ടന്റെ കുഞ്ഞി കലത്തിൽ വേവണം പറയുന്ന ചെഞ്ചീര ചീര പറച്ചുകൊണ്ട് നിൽക്കണ നേരത്ത് കൈ നഗത്തില് മുള്ളുകറി ഇത്തരം നല്ലൊരു കാങ്ങളമാരുടെ കൈ നഗത്തിന്റെ മുള്ളെടുക്കാൻ ചീര പറച്ചുകൊണ്ട് നിൽക്കണ നേരത്ത് കൈ നഗത്തില് മുള്ളുകറി ഇത്തരം നല്ലൊരു കാങ്ങളമാരുടെ കൈ നഗത്തിന്റെ മുള്ളെടുക്കാൻ നെല്ലിന്റെ ചോറും പുറത്ത് കയറി മറയുന്നു ചീരക്കറി ചീരയും കൊള്ളാം കറി കൊള്ളാം ചീരക്കറി വെച്ച പെണ്ണും കൊള്ളാം നെല്ലിന്റെ ചോറും പുറത്ത് കയറി മറയുന്നു ചീരക്കറി ചീരയും കൊള്ളാം കറി കൊള്ളാം ചീരക്കറി വെച്ച പെണ്ണും കൊള്ളാം മനത്തിടി വെട്ടി ഭൂമിയിൽ മഴ പെയ്തു താനം മുള്ളച്ചൊരു ചെഞ്ചീര കണ്ടന്റെ തണ്ട തിമിടിക്ക് തണ്ടത്തിയെ നീ കൂടെ പോരുന്ന ചീരന്നുള്ള ಹಲೋ ಕೇರಳದ ಸಾಂಪ್ರದಾಯಿಕ ಕಲೆ ಕೈಕೊಟ್ಟು ಕಲೆಯನ್ನ ಬಹಳ ಮನಮೋಹಕವಾಗಿ ನಡೆಸಿಕೊಟ್ಟಂತಹ ಅಯ್ಯಪ್ಪ ಸ್ವಾಮಿ ಭಜನಾ ಸಂಘ ಪೆರ್ಲಾ ಇವರ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೀಗ ನಮ್ಮಿ ಸಂಘಟನೆಯ 37ನೇ ವಾರ್ಷಿಕೋತ್ಸವದ ಸಭಾ ಕಾರ್ಯಕ್ರಮದ ಶುಭ